Namaste dear students, I'm Manohar. So today we are continuing to the next lesson of first PU English, Orup Manushyan by Vaikom Muhammad Bashir. So before we start the lesson, let us know few information about the author Vaikom Muhammad Bashir. So who is he? Okay, Vaikom Muhammad Bashir, so ivaru 1908 alli huttare andre 1908 alli. Okay, so he is well known Malayalam writer as well as a novelist. Okay, his stories have been translated into many languages, various languages in India. Okay, especially Indian languages. Okay, yes, and he was the recipient of the Central Sahitya Academy Award as well as Padma Shri in 1982. Okay, so these were his achievements: Central Sahitya Academy Award matte Padma Shri Award anna 1982 alli ivaru tagontare. So ivaru well known Malayalam writer agirtare. So this lesson Oru Manushyan kuda Malayalam inda English ke translate agide, adna translate madiraru V Abdullah anthe heli, artha aagtidya? So V Abdullah annavaru ಇದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡ್ತಾರೆ. ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದ ಮೇಲೆ ಅದರ ಟೈಟಲ್ ಏನಾಗಿರುತ್ತೆ ಅಂದರೆ ಎ ಮ್ಯಾನ್ ಅಂತ. ಓಕೆ, ಸೊ ಒರು ಮನುಷ್ಯನ್ ಅಂತ ಹೇಳಿದ್ರೆ, ಒರು ಮನುಷ್ಯನ್ ಅಂತ ಹೇಳಿದ್ರೆ ಎ ಮ್ಯಾನ್ ಅಂದರೆ ಅ ಹ್ಯೂಮನ್ ಬೀಯಿಂಗ್ ಅಂತ ಹೇಳಿ. ಅರ್ಥ ಆಗ್ತಿದ್ಯಾ? ಸೊ ಈ ಲೆಸನ್ನಲ್ಲಿ ನೀವು ಟೈಟಲ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗುತ್ತೆ ಏನನ್ನು ನೀವು ಈ ಲೆಸನ್ನಲ್ಲಿ ಕಲಿಲಿಕ್ಕೆ ಹೋಗ್ತಿದ್ದೀರಿ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಅಂತ ಹೇಳಿದ್ರೆ ಅವನ ನೋಡ್ತಿದ್ದಂಗೆ ಅವನು ಮನುಷ್ಯ ಅಂತ ಹೇಳಿ, ಎರಡು ಕಾಲು ಎರಡು ಕೈ ಮನುಷ್ಯನ ಥರ ಇದ್ದರೆ, ಅವನಿಗೆ ತಲೆ ಕಾಲು ಮನುಷ್ಯನ ಥರ ಹೋಲಿಸಿದ್ರೆ ಅವನು ಮನುಷ್ಯ ಅಂತ ಅಲ್ಲ. ಸೊ ಒಬ್ಬ ನಿಜವಾದ ಮನುಷ್ಯ ಅಂತ ನಾವು ಕನ್ಸಿಡರ್ ಮಾಡಬೇಕಂತ ಹೇಳಿದ್ರೆ, ಅವನಿಗೆ ಯಾವ ಥರ ಆಟಿಟ್ಯೂಡ್, ಯಾವ ಥರ ಬಿಹೇವಿಯರ್ ಇರಬೇಕು, ಅವನಿಗೆ ಏನೋ ಈ ಸಾಫ್ಟ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವಿ, ಅರ್ಥ ಆಗ್ತಿದೆಯಾ? ಸಿ, ಈ ಮಾನವೀಯ ಮೌಲ್ಯಗಳು ಅರ್ಥ ಆಗ್ತಿದೆಯಾ? ಏನೋ ಫಾರ್ ಎಕ್ಸಾಂಪಲ್ ಮರ್ಸಿ, ಕೈಂಡ್ನೆಸ್, ಕರುಣೆ, ಹೆಲ್ಪಿಂಗ್ ನೇಚರ್, ಸೊ ಇವೆಲ್ಲ ಮಾನವೀಯ ಮೌಲ್ಯಗಳನ್ನು ಹೊಂದಿರತಕ್ಕಂತಹ ವ್ಯಕ್ತಿಯನ್ನು ನಾವು ಸಂಪೂರ್ಣವಾಗಿ ಒಬ್ಬ ಮನುಷ್ಯ ಅಥವಾ ಮನುಷ್ಯತ್ವ ಇರತಕ್ಕಂತಹ ಮನುಷ್ಯ ಅಂತ ಹೇಳಿ ಕರಿತೀವಿ ಅಲ್ವಾ? ಸೊ ಇಲ್ಲಿ ಅದೇ ರೀತಿಯಾದ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ಈ ಲೆಸನ್ನಲ್ಲಿ ನಾವು ಕಲಿತಾ ಹೋಗ್ತೀವಿ. ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ನೋಡಿ, ಅಬೌಟ್ ದ ಲೆಸನ್, ಈ ಲೆಸನ್ನಲ್ಲಿ ಏನು ಇಂಪಾರ್ಟೆಂಟು, ಈ ಲೆಸನ್ನಲ್ಲಿ ನಾವು ಏನು ಕಲಿತಾ ಇದ್ದೀವಿ, ಈ ಲೆಸನನ್ನು ನೀವು ಏಕೆ ಕಲಿಬೇಕು ಅಂತಂದರೆ, ದ ಸ್ಟೋರಿ ಒರು ಮನುಷ್ಯನ್ ಸ್ಟ್ರೆಸ್ಸಸ್ ಆನ್ ದಿ ನೀಡ್ ಆಫ್ ಹ್ಯೂಮನ್ ವ್ಯಾಲ್ಯೂಸ್, ಮಾನವೀಯ ಮೌಲ್ಯಗಳು. ಓಕೆ, ಸೊ ಮಾನವನಿಗೆ ಬೇಕಾದಂಥ, ಅವನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂಥ ಮೌಲ್ಯಗಳು ಏನು ಅನ್ನೋದ್ರ ಬಗ್ಗೆ ಈ ಲೆಸನ್ ಒರು ಮನುಷ್ಯನ್ ಅನ್ನೋದು ಹೇಳುತ್ತೆ. ಮತ್ತು ಟು ಅಂಡರ್ಸ್ಟ್ಯಾಂಡ್ ಆ್ಯಂಡ್ ಹೆಲ್ಪ್ ದ ಫೆಲೋ ಹ್ಯೂಮನ್ ಬೀಯಿಂಗ್ ವೆನ್ ದೇ ಆರ್ ಕಾಟ್ ಇನ್ ಸ್ಟ್ರೇಂಜ್ ಸಿಚುವೇಷನ್ಸ್. ಸೊ ಈ ಮಾನವೀಯ ಮೌಲ್ಯಗಳನ್ನು ಕಲಿಯೋದ್ರಿಂದ ನಮಗೇನು ಉಪಯೋಗ ಅಂತ ಹೇಳಿದ್ರೆ, ಇವನ್ನ ಅರ್ಥ ಮಾಡಿಕೊಂಡು ಬೇರೆಯವ್ರಿಗೆ ಅರ್ಥ ಮಾಡಿಸ್ಲೂಬಹುದು, ಮತ್ತು ಬೇರೆಯವರು ಕಷ್ಟಗಳಲ್ಲಿ ಇದ್ದಾಗ, ಯಾವುದೋ ಒಂದು ತುಂಬ ಟೈಟ್ ಸಿಚುವೇಷನಲ್ಲಿ ಸಿಗಾಕೊಂಡಾಗ, ಡೇಂಜರಸ್ ಕಂಡೀಷನ್ನಲ್ಲಿ ಸಿಗಾಕೊಂಡಾಗ, ಎಂಬ್ರಾಸಿಂಗ್ ಸಿಚುವೇಷನ್ನ ಫೇಸ್ ಮಾಡಬೇಕಾದ್ರೆ, ಸೊ ಆವಾಗ ನಾವು ಹೆಲ್ಪ್ ಮಾಡಬೇಕಾಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ಆ ಥರ ಸಿಚುವೇಷನ್ಗಳು, ನಾನು ಹೇಳಿದಂತಹ ಸಿಚುವೇಷನ್ಗಳು ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬರ ಕಣ್ಣು ಮುಂದೆನೂ ಒಂದಲ್ಲ ಒಂದು ಸರಿ ನಡೆದಿರುತ್ತೆ. ಓಕೆ, ಸೊ ರಿಮೆಂಬರಿಂಗ್ ದೋಸ್ ಸಿಚುವೇಷನ್ಸ್, ಲೆಟ್ ಅಸ್ ಸಿ ವಾಟ್ ವಿ ವುಡ್ ಹ್ಯಾವ್ ಡನ್ ಆ್ಯಂಡ್ ವಾಟ್ ವಿ ಹ್ಯಾವ್ ರಿಯಲಿ ಡನ್ ಅನ್ನ. ಓಕೆ, ದ ಸ್ಟೋರಿ ಲೇಸ್ ಸ್ಟ್ರೆಸ್ ಆನ್ ದ ಟ್ರೂ ಮ್ಯಾನಿಫೆಸ್ಟೇಷನ್, ಅಂದರೆ ಟ್ರೂ ಇವೆಂಟ್ಸ್ ಆಫ್ ಹ್ಯೂಮನ್ ವ್ಯಾಲ್ಯೂಸ್. ಹ್ಯೂಮನ್ ವ್ಯಾಲ್ಯೂಸ್ ಬಗ್ಗೆ ಇಲ್ಲಿ ಲೇಖಕರ ತನ್ನ ಜೀವನದಲ್ಲಿ ಆದಂತಹ ಒಂದು ಎಕ್ಸ್ಪೀರಿಯನ್ಸನ್ನು, ತಮ್ಮ ಅನುಭವವನ್ನು ಇಲ್ಲಿ ಶೇರ್ ಮಾಡ್ಕೊತಾ ಹೋಗ್ತಾರೆ. ಸೊ ಮ್ಯಾನಿಫೆಸ್ಟೇಷನ್ ಅಂದರೆ ಇವೆಂಟ್ಸ್ ಆಫ್ ಹ್ಯೂಮನ್ ವ್ಯಾಲ್ಯೂಸ್. ಓಕೆ, ಒಂದು ಇವೆಂಟ್ ಮುಖಾಂತರ ಹ್ಯೂಮನ್ ವ್ಯಾಲ್ಯೂಸನ್ನು ಕೊಡ್ತಾ ಹೋಗ್ತಾರೆ. ಒಂದು ಎಕ್ಸಾಂಪಲ್ ಅಷ್ಟೇ, ಇಲ್ಲಿರೋ ಸ್ಟೋರಿ ಒಂದು ಎಕ್ಸಾಂಪಲ್. ಏನು ಅರ್ಥ ಮಾಡ್ಕೊಳ್ಳಿಕ್ಕೆ, ಮನುಷ್ಯನ ಹಾವಭಾವ ಗುಣಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದು, ಯಾವ ರೀ ಆ ಥರ ಕೆಟ್ಟ ಮನೋಭಾವನೆ ಮತ್ತು ಕೆಟ್ಟ ಅಭಿಪ್ರಾಯಗಳು ಅಥವಾ ಕೆಟ್ಟ ಏನೋ ಏನಾದರೂ ಬಿಹೇವಿಯರ್ ನಮ್ಮಲ್ಲಿ ಇದ್ದರೆ ಅದರಿಂದ ಯಾರಿಗೆ ಅಫೆಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ಈ ಲೆಸನಲ್ಲಿ ನಾವು ಕಲಿತಾ ಹೋಗ್ತೀವಿ. ಆಮೇಲೆ ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಕೈಂಡ್ನೆಸ್ ಈಸ್ ಎ ವರ್ಚ್ಯೂ ದಟ್ ಮೂವ್ಸ್ ಈವನ್ ಅ ಹಾರ್ಟ್ ದಟ್ ಸೀಮ್ಸ್ ಸ್ಟೋನ್ ಹಾರ್ಡ್. ಓಕೆ, ಸಿ ಹಿಯರ್, ಕೈಂಡ್ನೆಸ್ ಈಸ್ ಎ ವರ್ಚ್ಯೂ ದಟ್ ಮೂವ್ಸ್ ಈವನ್ ಎ ಹಾರ್ಟ್ ದಟ್ ಸೀಮ್ಸ್ ಸ್ಟೋನ್ ಹಾರ್ಡ್ ಅಂತ ಹೇಳಿದ್ರೆ, ಕರುಣೆ ಅನ್ನೋದು ಅದಕ್ಕೆ ಎಷ್ಟು ಬಲಶಾಲಿ ಅಂತ ಹೇಳಿದ್ರೆ, ಅದು ಒಂದು ಕಲ್ಲು ಹೃದಯವನ್ನು ಕೂಡ ಕರಗಿಸಬಲ್ಲದು ಅಂತ ಹೇಳಿ. ಕಲ್ಲು ಹೃದಯವನ್ನು ಕರಗಿಸಬಲ್ಲದು ಅಂತ ಹೇಳಿದ್ರೆ, ಯಾರು ಕಲ್ಲು ಹೃದಯ ಆಗಿ ಕಟುಕತನದಿಂದ ಇರ್ತಾರೋ ಅವ್ರಿಗೂ ಕೂಡ ಕರುಣೆ ಅನ್ನೋದು ಒಂದು ಸಾರಿ ಬಂದರೆ ಅವರು ಕೂಡ ಒಳ್ಳೆಯವರಾಗ್ತಾರೆ ಅನ್ನೋದು ಈ ಏನೋ ಸಾಲಿನ ಅರ್ಥ. ಮತ್ತು ಸೊ
ಸೊ ಇಲ್ಲಿ ಯಾವ ಕಟುಕ ಬುದ್ಧಿ ಇರತಕ್ಕಂತಹ ಅಥವಾ ಕೆಟ್ಟ ಮನುಷ್ಯ ನಾವು ಕಳ್ಳರು ಥೀಫ್ ಓಕೆ ಪಿಕ್ ಪಾಕೆಟರ್ ಏನ ಇರ್ತಾರಲ್ಲ ಸೊ ಅವ್ರಿಗೂ ಕೂಡ ಕರುಣೆ ಇರುತ್ತಾ ಒಂದು ಕ್ವೆಶ್ಚನ್ ಮಾರ್ಕ್ ಸೊ ಅಕಸ್ಮಾತ್ ಕರುಣೆ ಇದ್ರು ಅದು ಯಾವ ತರ ಎಕ್ಸಿಬಿಟ್ ಆಗುತ್ತೆ ಎಲ್ಲಿ ಎಕ್ಸಿಬಿಟ್ ಆಗುತ್ತೆ ಅನ್ನೋದನ್ನ ನಾವು ಈ ಲೆಸನ್ ಅಲ್ಲಿ ಕಲಿತಾ ಹೋಗ್ತೀವಿ ಅರ್ಥ ಆಯ್ತಾ ಸೊ ಈ ಪಾಯಿಂಟ್ ಅನ್ನ ನೆನಪಲ್ಲಿಟ್ಕೊಂಡು ಮತ್ತೆ ಲೆಸನ್ ಸ್ಟಾರ್ಟ್ ಆದ ತಕ್ಷಣ ಓಕೆ ದ ನರೇಟರ್ ಮೊಹಮ್ಮದ್ ಬಶೀರ್ ಸೊ ಇಲ್ಲಿ ಫಸ್ಟ್ ಪರ್ಸನ್ ನ್ಯಾರೇಷನ್ ಅಲ್ಲಿ ಈ ಲೆಸನ್ ಸ್ಟಾರ್ಟ್ ಆಗುತ್ತೆ ಫಸ್ಟ್ ಪರ್ಸನ್ ನ್ಯಾರೇಷನ್ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ನರೇಟರ್ ರೀಡರ್ಸ್ ಜೊತೆ ಕಮ್ಯುನಿಕೇಟ್ ಮಾಡೋತರ ಸೊ ಇಟ್ಸ್ ಲೈಕ್ ಎ ಕಾನ್ವರ್ಸೇಷನ್ ಬಿಟ್ವೀನ್ ದ ರೀಡರ್ ಅಂಡ್ ದ ನರೇಟರ್ ಸೊ ಆ ರೀತಿಯಾಗಿ ಈ ಲೆಸನ್ ಸ್ಟಾರ್ಟ್ ಆಗುತ್ತೆ ಸೊ ಬಿಗಿನಿಂಗ್ ನಲ್ಲಿ ನರೇಟರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸೊ ಹಿ ಗಿವ್ಸ್ ಅ ಟಾಸ್ಕ್ ಓಕೆ ಸೊ ಇಲ್ಲಿ ಪ್ಯಾಸಿವ್ ಆಗಿ ಒಂದು ಟಾಸ್ಕ್ ನ ಕೊಡ್ತಾರೆ ನೀವು ಈ ಸಿಚುವೇಶನ್ ನಲ್ಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ ಇಫ್ ಯು ಆರ್ ಇನ್ ಸಚ್ ಎ ಸಿಚುವೇಶನ್ ಇಲ್ಲಿ ಒಂದು ಟಾಸ್ಕ್ ಗಿವಿಂಗ್ ಅಥವಾ ಸಿಚುವೇಶನ್ ಬಿಲ್ಡಿಂಗ್ ಅನ್ನೋ ಒಂದು ಏನೋ ಬೇಸ್ ಮೇಲೆ ಆ ಲೆಸನ್ ಅನ್ನ ಸ್ಟಾರ್ಟ್ ಮಾಡ್ತಾರೆ ಏನದು ಟಾಸ್ಕ್ ಗಿವಿಂಗ್ ಏನ್ ರೀಡರ್ಸ್ ಗೆ ಟಾಸ್ಕ್ ಕೊಡ್ತಾ ಇರೋದು ನೋಡಿ ಇಫ್ ಯು ಹ್ಯಾವ್ ನೋ ಮನಿ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಇಟ್ಕೊಳ್ಳಿ ನಿಮ್ಗೆ ನಿಮ್ಮ ಹತ್ರ ಒಂದು ಏನೋ ಪ್ರಾಪರ್ ಪ್ಲಾನಿಂಗ್ ಕೂಡ ಇಲ್ಲ ಮತ್ತೆ ವಾಂಡರಿಂಗ್ ಅರೌಂಡ್ ಫಾರ್ ಅವೇ ಫ್ರಮ್ ಹೋಮ್ ಸುಮಾರು ಒಂದು 1500 to 600 ಮೈಲಿ ದೂರಗಳು ಅಂದರೆ ಆಲ್ಮೋಸ್ಟ್ ಏನೋ 2000 something ಕಿಲೋಮೀಟರ್ಸ್ ದೂರದಲ್ಲಿ ನೀವು ಇದ್ದೀರಾ ನಿಮ್ಮ ಹೋಮ್ ಟೌನಿಂದ ನಿಮ್ಮ ಜೇಬಲ್ಲಿ ದುಡ್ಡಿಲ್ಲ ಮತ್ತು ನಿಮಗೆ ಪ್ರಾಪರ್ ಪ್ಲ್ಯಾನ್ ಇಲ್ಲ ಏನು ಮಾಡಬೇಕು ಎಲ್ಲಿ ಹೋಗಿದ್ದೀರಿ ಹೇಗೆ ಬರಬೇಕು ಎಲ್ಲಿ ಯಾವ ಊರಲ್ಲಿ ಸ್ಟೇ ಆಗಬೇಕು ಸೊ ಅದೇನು ನಿಮಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ಸೊ ಯು ಡೋಂಟ್ ನೋ ದ ಲೋಕಲ್ ಲ್ಯಾಂಗ್ವೇಜ್ ವೇರ್ ಯು ಹ್ಯಾವ್ ಬೀನ್ ಸಿ ಈಗ 2000 ಚಿಲ್ಲರೆ ಕಿಲೋಮೀಟರ್ಸ್ ಅಂತ ಹೇಳಿದ್ರೆ ಅರೌಂಡ್ 2000 kilometers ಅಂದರೆ ಇಲ್ಲಿ ನಮ್ಮ ಕರ್ನಾಟಕದಿಂದ ಅರೌಂಡ್ ಈಗ ರಾಜಸ್ಥಾನ್ಗೆ ಹೋದಷ್ಟು ದೂರ ಅಂತ ಇಟ್ಕೊಳೋಣ ಅಂದಾಜು ಅರ್ಥ ಆಯ್ತಾ ಸೊ ಅಲ್ಲಿ ಹೋಗಿ ನಮಗೆ ಯಾವುದೋ ಒಂದು ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿಲ್ಲ ಓಕೆ ಹಿಯರ್ ದ ನರೇಟರ್ ಸೇಸ್ ಒನ್ ಮೋರ್ ಥಿಂಗ್ ದಟ್ ಹಿ ನೋಸ್ ಓನ್ಲಿ ಹಿಂದೂಸ್ತಾನಿ ಅಂಡ್ ಇಂಗ್ಲೀಷ್ ಅವೆರಡೇ ಲ್ಯಾಂಗ್ವೇಜ್ ಅಂತ ಗೊತ್ತಿರೋದು ಸೊ ಅವರು ಹೋದಂತಹ ಸ್ಥಳದಲ್ಲಿ ಬೇರೆಯವರಿಗೆ ಹಿಂದೂಸ್ತಾನಿ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜನ್ನು ಗೊತ್ತಿರಲ್ಲ ಮತ್ತು ನರೇಟರ್ಗೆ ಅಲ್ಲಿಯ ಲೋಕಲ್ ಲ್ಯಾಂಗ್ವೇಜ್ ಕೂಡ ಗೊತ್ತಿರೋದಿಲ್ಲ ಅರ್ಥ ಆಯ್ತಾ ಸೊ ನೀವು ಆ ಸಿಚುವೇಶನಲ್ಲಿ ಇದ್ದೀರಾ ಅಂತ ಇಟ್ಕೊಳ್ಳಿ ಸೊ ಈ ರೀತಿಯಾಗಿ ನರೇಟರ್ ಲೆಸನ್ ಅನ್ನು ಸ್ಟಾರ್ಟ್ ಮಾಡ್ತಾರೆ ಯಾವ ರೀತಿಯಾಗಿ ರೀಡರ್ಸ್ಗೆ ಟಾಸ್ಕನ್ನು ಕೊಡೋದ್ರ ಮುಖಾಂತರ ಅಂದರೆ ನೀವು ಆ ಸಿಚುವೇಶನ್ನಲ್ಲಿದ್ದರೆ ನೀವು ಏನು ಮಾಡ್ತೀರಿ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾರೆ ಇಲ್ಲಿ ಸೊ ಈವನ್ ದ ಪೀಪಲ್ ಓವರ್ ದೇರ್ ಡೋಂಟ್ ನೋ ಯುವರ್ ಲ್ಯಾಂಗ್ವೇಜ್ ನನ್ನ ಮದರ್ ಟಂಗನ್ನು ಅಥವಾ ನಾನು ಮಾತಾಡೋ ಭಾಷೆಯನ್ನು ಅಥವಾ ರೀಡರ್ ನೀವು ಓಕೆ ಸೊ ಇಲ್ಲಿ ನೀವು ನಿಮಗೆ ಗೊತ್ತಿರುವಂಥ ಭಾಷೆ ಅಥವಾ ನೀವು ಆಡುವಂಥ ಭಾಷೆ ಅವರಿಗೆ ಗೊತ್ತಿಲ್ಲದೆ ಇದ್ದಾಗ ಸೊ ಇಬ್ಬರ ಮಧ್ಯೆನೂ ಅಲ್ಲಿ ಲ್ಯಾಂಗ್ವೇಜ್ ಕಮ್ಯುನಿಕೇಷನ್ ಆಗೋದಕ್ಕೆ ಏನೋ ಒಳ್ಳೆ ನಾಲೆಡ್ಜ್ ಇಲ್ಲ ಲ್ಯಾಂಗ್ವೇಜ್ ಬಗ್ಗೆ ಓಕೆ ಅವ್ರ ಲ್ಯಾಂಗ್ವೇಜ್ ಇವ್ರಿಗೆ ಗೊತ್ತಿಲ್ಲ ಇವ್ರ ಲ್ಯಾಂಗ್ವೇಜ್ ಅವ್ರಿಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ಸೊ ಆ ಥರ ಸನ್ನಿವೇಶದಲ್ಲಿ ಏನು ಮಾಡ್ತೀರಿ ಅಲ್ಲಿ ನೀವು ಸರ್ವೈವ್ ಆಗೋದಕ್ಕೆ ನಿಜವಾಗ್ಲೂ ಸಾಧ್ಯನಾ ಅಕಸ್ಮಾತ್ ನಿಜವಾಗ್ಲೂ ನೀವು ಅದನ್ನೊಂದು ಚಾಲೆಂಜ್ ಆಗಿ ತೊಗೊಂಡ್ರೆ ಅಲ್ಲೇ ನಾನು ಬದುಕ್ತೀನಿ ಖಂಡಿತ ಈ ಇಷ್ಟೆಲ್ಲ ಚಾಲೆಂಜ್ಗಳನ್ನು ತೊಗೊಂಡು ಕೂಡ ಆ ಪ್ಲೇಸಲ್ಲಿ ಇರ್ತೀನಿ ಅಂತ ಹೇಳಿದ್ರೆ ನೀವು ಜಸ್ಟ್ ಇಮ್ಯಾಜಿನ್ ದಟ್ ವಾಟ್ ಆರ್ ದ ಸರ್ಕಮ್ಸ್ಟೆನ್ಸಸ್ ಯು ಮೇ ಹ್ಯಾವ್ ಟು ಫೇಸ್ ಅಲ್ವಾ ನಿಮಗೆ ಬರಬಹುದಾದಂತಹ ಗಂಡಾಂತರಗಳು ಅರ್ಥ ಆಯ್ತಾ ಸೊ ಆ ಡೇಂಜರ್ ಕಂಡೀಷನ್ಗಳು ತೊಂದರೆಗಳು ಏನೆಲ್ಲ ಇರಬಹುದು ಅನ್ನೋದನ್ನು ನೀವು ಯೋಚನೆ ಮಾಡಿ ಆಮೇಲೆ ಈ ಲೆಸನ್ಗೆ ನಾವು ಎಂಟರ್ ಆಗೋಣ ನೀಟಾಗಿ ಅರ್ಥ ಆಗುತ್ತೆ ಸೊ ಅದ್ರ ಜೊತೆಗೆ ಇಫ್ ಎ ಸ್ಟ್ರೇಂಜರ್ ರೆಸ್ಕ್ಯೂಸ್ ಯು ಫ್ರಮ್ ಅ ಡೇಂಜರಸ್ ಸಿಚುವೇಶನ್ ಸೊ ನೀವು ಹವೆವರ್ 100% ನೀವು ಒಂದು ಡೇಂಜರ್ ಕಂಡೀಷನನ್ನು ಫೇಸ್ ಮಾಡಲೇಬೇಕಾಗುತ್ತೆ ಒಂದಲ್ಲ 16 ಡೇಂಜರ್ ಕಂಡೀಷನ್ಗಳನ್ನು ಸಿಚುವೇಶನ್ಗಳನ್ನು ನೀವು ಫೇಸ್ ಮಾಡಬೇಕಾಗುತ್ತೆ ಯಾವಾಗ ಸೊ ಇಷ್ಟು ಫೆಸಿಲಿಟಿ ನಿಮ್ಮ ಹತ್ರ ಇಲ್ಲದೆ ಇದ್ದಾಗ ಲ್ಯಾಂಗ್ವೇಜ್ ಮನಿ ಮತ್ತು ಪ್ರಾಪರ್ ಪ್ಲಾನಿಂಗ್ ಮತ್ತು ಲೋಕಲ್ ಆರ್ ನೋನ್ ಪ್ಲೇಸ್ ವೆನ್ ಯು ಆರ್ ಇನ್ ಎ ಅನ್ನೋನ್ ಪ್ಲೇಸ್ ಅಂತೇಳಿ ಓಕೆ ಸೊ ಅಲ್ಲಿದ್ದಾಗ ಪ್ರಾಬ್ಲಮ್ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ ಸೊ ಆ ಪ್ರಾಬ್ಲಮಲ್ಲಿದ್ದಾಗ ಓಕೆ ನೆಕ್ ಮೂಮೆಂಟಲ್ಲಿದ್ದಾಗ ಯಾರೋ ಒಬ್ರು ಬಂದು ನಿಮ್ಮನ್ನು ರಕ್ಷಿಸ್ತಾರೆ ಸೊ ರಕ್ಷಣೆ ಮಾಡಿದಂತಹ ವ್ಯಕ್ತಿನ ನೀವು ಹೌ ಲಾಂಗ್ ಯು ಮೇ ರಿಮೆಂಬರ್ ಹಿಮ್ ಹೌ ಯು ಮೇ ಶೋ ಯುವರ್ ಗ್ರ್ಯಾಟಿಟ್ಯೂಡ್ ಆ್ಯಂಡ್ ಹೌ ಮಚ್ ಯು ಮೇ ಹ್ಯಾವ್ ಟು ಬಿ ಥ್ಯಾಂಕ್ಫುಲ್ ಫಾರ್ ದ ಪರ್ಸನ್ ಅನ್ನೋದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ ಸೊ ಈಗ ಇಷ್ಟೆಲ್ಲ ಸಿಚುವೇಶನನ್ನು ರೀಡರ್ಸ್ಗೆ ಟಾಸ್ಕ್ ಆಗಿ ಕೊಡ್ತಾರೆ ಸೊ ಮುಂದಿನ ಲೈನ್ಗಳಲ್ಲಿ ಆ ಥರ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಆ ಸಿಚುವೇಶನ್ನಲ್ಲಿ ನಾವಿರಬೇಕು ಅಂತ ಇಮ್ಯಾಜಿನ್ ಮಾಡ್ಕೊಳೋದಲ್ಲ ಅವರು ಒಂದು ಎಕ್ಸ್ಪೀರಿಯನ್ಸ್ ಅದೇ ಥರ ಸಿಚುವೇಶನಲ್ಲಿ ಆಗಿರುತ್ತೆ ಆ ಎಕ್ಸ್ಪೀರಿಯನ್ಸನ್ನು ಈ ಲೆಸನ್ ಮುಖಾಂತರ ನಮ್ಮ ಮುಂದೆ ಇಡ್ತಾರೆ ನೋಡೋಣ ಇವಾಗ ಓಕೆ ಸ್ಟ್ರೇಂಜ್ ಸಿಟಿ ನಾನು ಹೇಳಿದ್ನಲ್ಲ ಸೊ ಬಹುದೂರ ಆಥರ್ನ ಅಥವಾ ನರೇಟರ್ನ ಏನೋ ಹೋಮ್ ಟೌನಿಂದ ಸುಮಾರು 1500 ಓಕೆ ಮೈಲಿ ದೂರ 1500 ಮೈಲಿ ಅಂದರೆ
ಏನೋ 2414 ಕಿಲೋಮೀಟರ್ ಅರೌಂಡ್ ಓಕೆ ಅಂದಾಜು 2414 ಅಥವಾ ಅರೌಂಡ್ 2500 ಕಿಲೋಮೀಟರ್ಸ್ ಅಂತ ಅನ್ಕೋಣ ಅಂದಾಜು ಸೊ ಅಷ್ಟು ದೂರ ಇರತಕ್ಕಂತ ಒಂದು ಸಿಟಿನಲ್ಲಿ ಹೋಗಿ ಅವರು ಇರ್ತಾರೆ ಓಕೆ ಸೊ ಹೌಎವರ್ ಹಿ ಹ್ಯಾಸ್ ಟು ಲಿವ್ ಓವರ್ ದೇರ್ ಏನಕ್ಕೋದ್ರು ಅದನ್ನು ನೋಡೋಣ ಬನ್ನಿ ಇಟ್ ವಾಸ್ ಕ್ವೈಟ್ ಎ ಬಿಗ್ ಸಿಟಿ ಇನ್ ದ ವ್ಯಾಲಿ ಆಫ್ ಅ ಮೌಂಟೇನ್ About 1500 miles away from his hometown. His hometown refers to the narrator's hometown. Avara, hometown in the Sumaru Savrada Ainuru Mailigalu. 1100 miles ಅಂತ ಹೇಳಿದ್ರೆ ಕಿಲೋಮೀಟರ್ ಲೆಕ್ಕದಲ್ಲಿ ಹಾಕಿದ್ರೆ 2400 ಚಿಲ್ಲರೆ ಬರುತ್ತೆ ಅರ್ಥ ಆಗ್ತಿದ್ಯಾ ಸೊ ದ ಪೀಪಲ್ ವರ್ ಕ್ರೂಯಲ್ ಅಲ್ಲಿನ ಜನಗಳು ಹೇಗಿದ್ರು ಆ ಸಿಟಿ ಹೇಗಿತ್ತು ಗೊತ್ತಾಯ್ತಲ್ವ ಈಗ ಎಷ್ಟು ದೂರ ಇತ್ತು ಮತ್ತೆ ಇಟ್ ಈಸ್ ಆಲ್ಸೋ ಎ ಬಿಗ್ ಸಿಟಿ ವಿಚ್ ಈಸ್ ಇನ್ ದ ವ್ಯಾಲಿ ಆಫ್ ಅ ಮೌಂಟೇನ್ ಆ ಸಿಟಿ ನೇಮ್ ಅನ್ನು ಇಲ್ಲಿ ಮೆನ್ಷನ್ ಮಾಡಲ್ಲ ನರೇಟರ್ ಓಕೆ ಸಿ ಅಲ್ಲಿನ ಜನಗಳು ಹೇಗಿದ್ರು ಅಂತ ಹೇಳಿದ್ರೆ ದೇ ವರ್ ವೆರಿ ಕ್ರೂಯಲ್ ಮರ್ಸಿಲೆಸ್ ಕರುಣೆ ಇಲ್ಲದೇ ಇರೋರು ಓಕೆ ಅಲ್ಲಿನ ದಿನನಿತ್ಯ ಕಾರ್ಯಗಳು ಹೇಗಿರ್ತಿತ್ತು ನೋಡಿ ಮರ್ಡರ್ ರಾಬರಿ ಅಂಡ್ ಪಿಕ್ ಪಾಕೆಟಿಂಗ್ ವರ್ ಕಾಮನ್ ವೆರಿ ಕಾಮನ್ ಸೊ ಜನರಲಿ ಪ್ರತಿದಿನ ಈ ತರ ಮರ್ಡರ್ ರಾಬರಿ ಮತ್ತೆ ಪಿಕ್ ಪಾಕೆಟ್ಗಳನ್ನು ಪ್ರತಿದಿನ ನೋಡಬಹುದಾಗಿತ್ತು ಆ ಸಿಟಿನಲ್ಲಿ ಅಂತಹ ಸಿಟಿಗೆ ನರೇಟರ್ ಹೋಗ್ತಾರೆ ದ ಪೀಪಲ್ ವರ್ ಸೋಲ್ಜರ್ಸ್ ಬೈ ಟ್ರೆಡಿಷನ್ ಅಲ್ಲಿನ ಜನಗಳು ಏನೆಲ್ಲ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ದೇ ವರ್ ಸಮ್ ಆಫ್ ದ ಪೀಪಲ್ ವರ್ ಐ ನೋ ಸೋಲ್ಜರ್ಸ್ ಬೈ ದೇರ್ ಟ್ರೆಡಿಷನ್ ಆ್ಯಂಡ್ ಆಲ್ಸೋ ಮನಿ ಲೆಂಡರ್ಸ್ ದೇ ಯೂಸ್ ಟು ಗೋ ಔಟ್ ಫಾರ್ ಡಿಫ್ರೆಂಟ್ ಪ್ಲೇಸಸ್ ಆ್ಯಂಡ್ ದೇ ಯೂಸ್ ಟು ಲೆಂಡ್ ಸಮ್ ಮನಿ ಫಾರ್ ಇಂಟ್ರೆಸ್ಟ್ ಬಡ್ಡಿಗೆ ದುಡ್ಡನ್ನು ಹೊರಗಡೆ ಅವರಿಗೆ ಕೊಡ್ತಾ ಇರ್ತಾರೆ ಆ್ಯಂಡ್ ಆಲ್ಸೋ ಸಮ್ ಆಫ್ ದ ಪೀಪಲ್ ವರ್ ವಾಚ್ಮೆನ್ ಇನ್ ಬ್ಯಾಂಕ್ಸ್ ಮಿಲ್ಸ್ ಆ್ಯಂಡ್ ಆಲ್ಸೋ ಇನ್ ಸಮ್ ಲಾರ್ಜ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅರ್ಥ ಆಗ್ತಿದೆಯಾ ಸೊ ಈ ಥರ ಪ್ರೊಫೆಷನ್ನ ಅಲ್ಲಿನ ಜನಗಳು ತಗೊಂಡಿರ್ತಾರೆ ಮತ್ತು ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದ್ರೆ ಅಲ್ಲಿ ಮರ್ಡರ್ ರಾಬರಿ ಮತ್ತು ಪಿಕ್ ಪಾಕೆಟಿಂಗ್ ಕಾಮನ್ ಆಗಿರುತ್ತೆ ಅಲ್ಲಿನ ಮನುಷ್ಯರು ಕೂಡ ಏನೋ ವೆರಿ ಕ್ರೂಯಲ್ ಮತ್ತು ಕರುಣೆ ಇಲ್ಲದೇ ಇರೋರು ಆಗಿರ್ತಾರೆ ಸೊ ಇದನ್ನು ಪಾಯಿಂಟ್ ಈ ಪಾಯಿಂಟನ್ನು ನೀವು ತಲೆಯಲ್ಲಿ ಇಟ್ಕೊಂಡು ನಾವು ಲೆಸನನ್ನು ಕಂಟಿನ್ಯೂ ಮಾಡೋಣ ಮತ್ತು ದೇ ವುಡ್ ಡೂ ಎನಿಥಿಂಗ್ ಫಾರ್ ಮನಿ ಅಲ್ಲಿನ ಜನಗಳ ಕ್ಯಾರೆಕ್ಟರ್ ಹೇಗಿದೆ ಅಂತ ಹೇಳಿದ್ರೆ ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂದರೆ ದೇ ಆರ್ ಮನಿ ಮೈಂಡೆಡ್ ಓಕೆ ಸೊ ಮನಿ ಈಸ್ ಸೆಂಟರ್ ಫಾರ್ ಆಲ್ ದಿ ಅದರ್ ಆಕ್ಟಿವಿಟೀಸ್ ಇನ್ ದಟ್ ಪರ್ಟಿಕ್ಯುಲರ್ ಸಿಟಿ ದೇ ಕ್ಯಾನ್ ಡೂ ಎನಿಥಿಂಗ್ ದೇ ಆರ್ ರೆಡಿ ಟು ಡೂ ಎನಿಥಿಂಗ್ ಈವನ್ ದೇ ಆರ್ ರೆಡಿ ಟು ಕಮಿಟ್ ಎ ಮರ್ಡರ್ ಫಾರ್ ಮನಿ ಓಕೆ ಸೊ ದುಡ್ಡುಗೋಸ್ಕರ ಬೇರೆಯವ್ರನ್ನ ಸಾಯಿಸೋ ಲೆವೆಲ್ಗೂ ಕೂಡ ಅವರು ಇದ್ದರು ಅಂತ ಹೇಳಿ ಇಲ್ಲಿ ನರೇಟರ್ ಹೇಳ್ತಾ ಹೋಗ್ತಾರೆ ಓಕೆ ಸಿ ನಂತರದಲ್ಲಿ ಓಕೆ ಲುಕ್ ಅಟ್ ದಿಸ್ ಆಥರ್ ರುಟಿನ್ ಓಕೆ ಎಲ್ಲಿ ಆ ಸಿಟಿನಲ್ಲಿ ಎಲ್ಲಿದ್ದರು ಮತ್ತು ಅವರ ದೈನಂದಿನ ಕಾರ್ಯಗಳು ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ ಸಿ ಹಿ ಸ್ಟೇಡ್ ಇನ್ ಎ ವೆರಿ ಸ್ಮಾಲ್ ಡಿಂಜಿ ರೂಮ್ ಆನ್ ಎ ಡರ್ಟಿ ಸ್ಟ್ರೀಟ್ ಓಕೆ ಡಿಂಜಿ ರೂಮ್ ಅಂತ ಹೇಳಿದ್ರೆ ಸಿ ಈ ಪಿಕ್ಚರ್ ನಿಮಗೆ ಸ್ವಲ್ಪ ಮಬ್ಬಾಗಿ ಕಾಣಿಸ್ತಿರ್ಬೋದು ಯಾಕಂತ ಹೇಳಿದ್ರೆ ಡಿಂಜಿ ರೂಮ್ ಅಂತ ಹೇಳಿದ್ರೆ ಡಾರ್ಕ್ ಅದರಲ್ಲಿ ಒಂದು ಅವಶ್ಯಕತೆಗೆ ತಕ್ಕಂತಹ ಬೆಳಕಿನ ವ್ಯವಸ್ಥೆನೂ ಕೂಡ ಇಲ್ಲದೇ ಇರುವಂತಹ ಒಂದು ಒಂದು ಗಲೀಜಾಗಿರುವಂತಹ ಒಂದು ರೂಮ್ ಭಾಳ ಭಾಳ ಕ್ಲೀನಾಗಿರ್ತಕ್ಕಂಥ ರೂಮ್ ಅಲ್ಲ ಅರ್ಥ ಆಗ್ತಿದೆಯಾ ಸೊ ವೆರಿ ಸ್ಮಾಲ್ ಡಿಂಜಿ ರೂಮ್ ಆನ್ ಎ ಡರ್ಟಿ ಸ್ಟ್ರೀಟ್ ಓಕೆ ಒಂದು ಕೊಳಚೆ ಪ್ರದೇಶ ಕೊಳಚೆ ಏರಿಯಾದಲ್ಲಿ ಇರತಕ್ಕಂತಹ ಒಂದು ಚಿಕ್ಕ ರೂಮ್ನಲ್ಲಿ ಅವರು ಇರ್ತಾರೆ ಯಾಕೆ ನೋಡಿ ಈ ಸಿಚುವೇಶನ್ ಅವರು ಆ ಚಿಕ್ಕ ರೂಮ್ನಲ್ಲಿ ಇದ್ದರು ಅಂತ ಹೇಳಿದ್ರೆ ನಮಗೆ ಅವರ ಎಕನಾಮಿಕಲ್ ಕಂಡೀಷನ್ ಅಥವಾ ಅವರ ಫಿನಾನ್ಷಿಯಲ್ ಕಂಡೀಷನ್ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಅರ್ಥ ಆಗ್ತಿದೆಯಾ ಓಕೆ ಅದನ್ನು ಕೂಡ ನಾವು ಗೆಸ್ ಮಾಡ್ಬೋದು ಹಿ ಟಾಟ್ ದ ಮೈಗ್ರೆಂಟ್ ಲೇಬರರ್ಸ್ ಅಂತ ಹೇಳಿದ್ರೆ ದುಡ್ಡಿಗೋಸ್ಕರ ಕೆಲಸನ ಪ್ರದೇಶದಿಂದ ಪ್ರದೇಶಕ್ಕೆ ಚೇಂಜ್ ಮಾಡ್ತಾ ಇರ್ತಾರೆ ಇಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಿದ್ರೆ ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ಊರಿಗೆ ಹೋಗೋದು ಪಕ್ಕದ ಊರಿಗೆ ಹೋಗೋದು ಸೊ ಅದೇ ಥರ ಪ್ಲೇಸ್ಗಳನ್ನ ಚೇಂಜ್ ಮಾಡ್ತಾ ಅವರು ಏನೋ ಅವರ ದಿನಗೂಲಿಯನ್ನು ಪಡ್ಕೊತಾ ಹೋಗ್ತಾರೆ ಅವರ ಜೀವನವನ್ನು ನಡೆಸಲಿಕ್ಕೆ ಸೊ ಅವರು ಮೈಗ್ರೆಂಟ್ ಲೇಬರರ್ಸ್ ಓಕೆ ಅವ್ರಿಗೆ ಏನು ಕಲಿಸ್ತಿದ್ರು ಅಂತ ಹೇಳಿದ್ರೆ ಟು ರೈಟ್ ಅಡ್ರೆಸ್ ಇನ್ ಇಂಗ್ಲೀಷ್ ಆ ಪ್ರದೇಶದಲ್ಲಿ ಇವರು ಆ ಥರ ಹೋಗಿದ್ರ 1500 miles ದೂರದಲ್ಲಿರ್ತಕ್ಕಂಥ ಒಂದು ಸಿಟಿನಲ್ಲಿ ಆ ಸ್ಟ್ರೇಂಜ್ ಸಿಟಿ ಇದೆಯಲ್ಲ ಸೊ ಅಲ್ಲಿ ಟು ರೈಟ್ ಅಡ್ರೆಸ್ ಇನ್ ಇಂಗ್ಲೀಷ್ ಆನ್ ದ ಎನ್ವೆಲಪ್ ಆಫ್ ದ ಲೆಟರ್ ವಿಚ್ ಈಸ್ ಗೋಯಿಂಗ್ ಟು ಬಿ ಸೆಂಟ್ ನೀವು ಪೋಸ್ಟ್ ಆಫೀಸ್ಗಳಲ್ಲಿ ನೋಡಿರ್ಬೋದು ಸೊ ಎನ್ವೆಲಪ್ ಮೇಲೆ ನಾವು ಅಡ್ರೆಸ್ ಬರೀತೀವಲ್ಲ ಸೊ ಆ ಥರ ಅಡ್ರೆಸ್ಸನ್ನು ಬರೆಯೋದಕ್ಕೆ ನೀವೇನಾದ್ರು ಅಲ್ಲಿ ಪೋಸ್ಟ್ ಆಫೀಸ್ಗೆ ಹೋಗಿ ಬೇರೆಯವ್ರನ್ನ ಬರೀರಿ ಅಂತ ಹೇಳಿದರೆ ಅಲ್ಲಿ ದೇ ಹ್ಯಾವ್ ಟು ಸ್ಪೆಂಡ್ ಬಿಟ್ವೀನ್ 1 and 4 ಫಾರ್ ರೈಟಿಂಗ್ ಆ್ಯನ್ ಅಡ್ರೆಸ್ ಆನ್ ದ ಎನ್ವೆಲಪ್ ಅದಕ್ಕೋಸ್ಕರ ಅಲ್ಲಿ ಏನು ಮಾಡ್ತಿದ್ರು ಅದನ್ನು ಸೇವ್ ಮಾಡೋದಕ್ಕೆ ಜನಗಳು ದೇ ಯೂಸ್ ಟು ಲರ್ನ್ ಹೌ ಟು ರೈಟ್ ಅಡ್ರೆಸ್ ಇನ್ ಇಂಗ್ಲೀಷ್ ಓಕೆ ಸೊ ಅದನ್ನು ಯಾರು ಕಲಿಸ್ತಿದ್ರು ಆಥರ್ ದ ನರೇಟರ್ ಅವರು ಕಲಿಸ್ತಿದ್ರು ಸೊ ಅದರಿಂದ ಅವ್ರಿಗೂ ಸ್ವಲ್ಪ ಹಣ ಬರ್ತಿತ್ತು ಅಷ್ಟಲ್ಲದೆ ಅವರೂ ಕೂಡ ಆ ಥರ ತೊಂದರೆ ಅಂದರೆ ಮುಂದೆ ಅವರು ಯಾವತ್ತೋ ಇನ್ನೊಂದು ದಿನ ಯಾರನ್ನೋ ಕೇಳಿ ಆ ಅಡ್ರೆಸ್ಸನ್ನು ಬರೆಯೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಅವರು ಕಲಿಯೋದಕ್ಕೆ ಮತ್ತು ಬೇರೆಯವರಿಗೆ ಮೈಗ್ರೆಂಟ್ ಲೇಬರರ್ಸ್ಗೆ ಕಲಿಸೋದಕ್ಕೋಸ್ಕರ ಆ ಪ್ರೊಫೆಷನನ್ನು ತೊಗೊಂಡಿದ್ರು ಏನು ಪ್ರೊಫೆಷನ್ ಟು ಟೀಚ್ ಹೌ ಟು ರೈಟ್ ಅಡ್ರೆಸ್ ಇನ್ ಇಂಗ್ಲೀಷ್ ಫಾರ್ ದಿ ಮೈಗ್ರೆಂಟ್ ಲೇಬರರ್ಸ್ ಓವರ್ ದೇರ್ ಇನ್ ದಟ್ ಪರ್ಟಿಕ್ಯುಲರ್ ಲೊಕ್ಯಾಲಿಟಿ
ಅರ್ಥ ಆಯ್ತಾ ಓಕೆ ಸೊ ದೇ ಹ್ಯಾವ್ ಟು ಪೇ ಬಿಟ್ವೀನ್ 1 ಆನಾ ಅಂಡ್ 4 ಆನಾಸ್ ಫಾರ್ ರೈಟಿಂಗ್ ಅನ್ ಅಡ್ರೆಸ್ ಆಸ್ ವಿ ಹ್ಯಾವ್ ಡಿಸ್ಕಸ್ಡ್ ಹಿ ಯೂಸ್ ಟು ಸ್ಲೀಪ್ ಆಲ್ ಡೇ ಅಂಡ್ ವೇಕ್ ಅಪ್ ಅಟ್ 4 ಇನ್ ದ ಈವ್ನಿಂಗ್ ಟು ಸೇವ್ ದ ಎಕ್ಸ್ಪೆನ್ಸಸ್ ಆಫ್ ಮಾರ್ನಿಂಗ್ ಟೀ ಅಂಡ್ ನೂನ್ ಮೀಲ್ ಅವರ ಇನ್ನೊಂದು ಲುಕ್ ಅಟ್ ದಿಸ್ ಪಾಯಿಂಟ್ ಅವರ ಇನ್ನೊಂದು ಡೈಲಿ ರುಟೀನ್ ಏನಪ್ಪ ಅಂತ ಹೇಳಿದ್ರೆ ಹಗಲೊತ್ತು ಅವರು ಮಲಗ್ತಿದ್ರು ಯಾಕಂತ ಹೇಳಿದ್ರೆ ಅವರು 9 ರಿಂದ ಏನೋ 11 ರವರೆಗೂ ಬಿಟ್ವೀನ್ ಅರೌಂಡ್ 9 to 11 ಅವರು ಈ ಕೆಲಸನ ಮಾಡ್ತಿದ್ರು ಏನನ್ನ ಇಂಗ್ಲೀಷ್ ಹೇಳ್ಕೊಡೋದನ್ನು ಯಾರಿಗೆ ಮೈಗ್ರೆಂಟ್ ಲೇಬರರ್ಸ್ಗೆ ಸೊ ರಾತ್ರಿ ಹೊತ್ತು ಎದ್ದಿರಬೇಕು ಅವ್ರಿಗೆ ಪಾಠ ಮಾಡೋದಕ್ಕೆ ಸೊ ಆ ಪಾಠ ಮಾಡೋದಕ್ಕೆ ಅಂತ ಹೇಳಿದ್ರೆ ಟು ಟೀಚ್ ಹೌ ಟು ರೈಟ್ ಅಡ್ರೆಸ್ ಇನ್ ಇಂಗ್ಲೀಷ್ ಸೊ ಹಾಗಾಗಿ ಹಗಲೊತ್ತು ಅವರು ಮಲಗ್ತಿದ್ರು ಬೆಳಗ್ಗೆ ಟೈಮ್ ಏನಕ್ಕೆ ಅಂತ ಹೇಳಿದ್ರೆ ಅದರಿಂದ 2 ಉಪಯೋಗ ಇತ್ತು ಮೇಯ್ನ್ ಏನಂದರೆ ಬೆಳಗ್ಗೆ ಅವರ ತಿಂಡಿ ಆದ ತಕ್ಷಣ ಟೀ ಕುಡಿಯೋದು ಅದನ್ನು ಅದರ ದುಡ್ಡನ್ನು ಸೇವ್ ಮಾಡೋದಕ್ಕೆ ಅಲ್ಲದೆ ಮಧ್ಯಾಹ್ನದ ಊಟವನ್ನು ಮಾಡದೇ ಇದ್ದರೆ ಆ ಮಧ್ಯಾಹ್ನದ ಊಟದ ಹಣ ಅವ್ರಿಗೆ ಉಳಿತಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರು ಬೆಳಗ್ಗೆ ಹೊತ್ತು ಮಲಗ್ತಿದ್ರು ಯೂಶ್ವಲಿ 4 ಗಂಟೆಗೆ ಸೊ 4 PMಗೆ ಅವರು ಎದ್ದು ಡೈಲಿ ಕೋರ್ಸ್ಗಳನ್ನು ಮುಗಿಸಿ ಅವರು ಊಟಕ್ಕೆ ಸಂಜೆ ಊಟಕ್ಕೆ ಹೋಗ್ತಾಯಿದ್ರು ಸೊ ಇದರಿಂದ ಅವ್ರಿಗೆ ಬೆಳಗ್ಗೆ ಡ್ರಿಂಕಿಂಗ್ ಆಫ್ ಟೀ ಅದರ ಎಕ್ಸ್ಪೆನ್ಸ್ ಮತ್ತು ಮಧ್ಯಾಹ್ನ ಊಟದ ಎಕ್ಸ್ಪೆನ್ಸ್ ಅವ್ರಿಗೆ ಉಳಿತಾಯ ಆಗ್ತಿತ್ತು ಸೊ ನೋಡಿ ಇಲ್ಲಿ ಇದನ್ನು ನೋಡ್ತಾ ಇದ್ರೆ ನಮಗೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂಥ ಒಬ್ಬ ವ್ಯಕ್ತಿ ಮತ್ತು ಅವರ ಫಿನಾನ್ಷಿಯಲ್ ಕಂಡೀಷನನ್ನು ರೆಸ್ಕ್ಯೂ ಮಾಡ್ಕೊಳ್ಳಿಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅನ್ನೋದು ಕೂಡ ನಮಗೆ ಅರ್ಥ ಆಗುತ್ತೆ ಸೊ ಆ ಕಷ್ಟಗಳ ಮಧ್ಯೆ ಇನ್ನೂ ಒಂದು ದೊಡ್ಡ ಕಷ್ಟ ಬರುತ್ತೆ ಅದನ್ನು ಅವರು ಹೇಗೆ ಫೇಸ್ ಮಾಡ್ತಾರೆ ಆ ಸಿಚುವೇಷನಲ್ಲಿ ಅನ್ನೋದನ್ನು ನೋಡೋಣ ಓಕೆ ಸಿ ಒನ್ ಡೇ ಇನ್ ಎ ರೆಸ್ಟೋರೆಂಟ್ ಸೊ ಇದೇ ಥರ ರುಟೀನ್ ಅವ್ರು 4 ಗಂಟೆಗೆ ಎದ್ದು ಊಟಕ್ಕೆ ಹೋಗ್ಬೇಕಲ್ವಾ ಸೊ ಇದೇ ರೀತಿ ಒಂದಿನ 4 ಗಂಟೆಗೆ ಹಿ ಗಾಟ್ ಅಪ್ ಅಟ್ 4 PM ಆ್ಯಂಡ್ ಡ್ರೆಸ್ಡ್ ಇನ್ ಸೂಟ್ ಆ್ಯಂಡ್ ಕೆಪ್ಟ್ ಹಿಸ್ ವ್ಯಾಲೆಟ್ ಇನ್ ಹಿಸ್ ಯುನೋ ಕೋಟ್ ಪಾಕೆಟ್ ಓವರ್ ದೇರ್ ಲುಕ್ ಅಟ್ ದ ಪಿಕ್ಚರ್ ಆ್ಯಂಡ್ ಹಿ ಹ್ಯಾಡ್ 14 rupees ಇನ್ ಇಟ್ ದಟ್ ಮೀನ್ಸ್ ಇನ್ ಹಿಸ್ ವ್ಯಾಲೆಟ್ ಹೌ ಮಚ್ ಯುನೋ ಮನಿ ಹಿ ಹ್ಯಾಡ್ 14 rupees ಸೊ 14 rupees ಆ ವ್ಯಾಲೆಟಲ್ಲಿ ಇರುತ್ತೆ ಸೊ ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಸೊ ಕೋಟ್ ಪಾಕೆಟಲ್ಲಿ ಇಟ್ಕೊಂಡು ಅವರು ರೆಸ್ಟೋರೆಂಟ್ಗೆ ಹೋಗ್ತಾರೆ ಏನಕ್ಕೆ ಹೋಗ್ತಾರೆ ಸಿಲು ಕಟ್ತಾರೆ ಹಿ ವೆಂಟ್ ಟು ಅ ರೆಸ್ಟೋರೆಂಟ್ ಟು ಆ್ಯಂಡ್ ಯುನೋ ಏಟ್ ಚಪಾತೀಸ್ ಆ್ಯಂಡ್ ಮೀಟ್ ಕರಿ ಆ್ಯಸ್ ವೆಲ್ ಆಸ್ ಹಿ ಡ್ರಾಂಕ್ ಟೀ ಚಪಾತಿನ ತಿಂದು ಮೀಟ್ ಕರಿ ಜೊತೆ ಒಂದು ಏನೋ ಚಾನ ಕೂಡ ಕುಡಿತಾರೆ ಅಲ್ಲಿ ಅರ್ಥ ಆಯ್ತಾ ಸೊ ಅದಾದಮೇಲೆ ಏನು ಮಾಡಬೇಕು ನೆಕ್ಸ್ಟು ಅವರು ಅಮೌಂಟನ್ನು ಪೇ ಮಾಡಬೇಕಲ್ವಾ ಸೊ ಮನೆಯಿಂದ ಓಡಬೇಕಾದ್ರೆ ಕೋಟ್ ಪಾಕೆಟಲ್ಲಿ ಅವರು ವ್ಯಾಲೆಟನ್ನು ಇಟ್ಕೊಂಡಿದ್ದಾರೆ ಅದರಲ್ಲಿ 14 ರೂಪಾಯಿನೂ ಕೂಡ ಆಗಿದೆ ಸೊ ಬಿಲ್ ಎಷ್ಟು ಬಂತು ಇಲ್ಲಿ ಸೊ ದ ಬಿಲ್ ಕೇಮ್ ಅಪ್ ಟು 11 ಆಣಾಸ್ ಆಣಾಸ್ ಅಂದರೆ ಗೊತ್ತಲ್ಲ ನಿಮಗೆ ಅದನ್ನು ನೆಕ್ಸ್ಟ್ ಸ್ಲೈಡ್ನಲ್ಲಿ ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಬಂತು ಹೇಗೆ ಅಂತ ಓಕೆ ಸೊ ಆ ಬಿಲ್ಲನ್ನು 11 ಆಣಾಸ್ ಬಿಲ್ಲನ್ನು ಕಟ್ಟೋದಕ್ಕೆ ಅವರು ಪಾಕೆಟ್ಗೆ ಕೈ ಹಾಕ್ತಾರೆ ವ್ಯಾಲೆಟ್ನ ತೆಗೆದು ದುಡ್ಡು ಕೊಡೋದಕ್ಕೆ He was surprised. See, he did not find his wallet when he searched for it in his coat pocket. ಇವಾಗೇನು ಮಾಡಬೇಕು ದುಡ್ಡು ತಂದಿರೋದು ವ್ಯಾಲೆಟನ್ನು ಪಾಕೆಟಲ್ಲಿ ಇಟ್ಕೊಂಡಿರೋದಂತ ಸದ್ದು ಏನಾಗಿರ್ಬೋದು ಆ ವ್ಯಾಲೆಟ್ಗೆ ಸಮ್ಮನ್ ಪಿಕ್ ಡಿಟ್ ಅಪ್ ಎಸ್ ಪಿಕ್ ಪಾಕೆಟ್ ಆಗಿದೆ ಯಾರೋ ತೊಗೊಂಡ್ಬಿಟ್ಟಿದ್ದಾರೆ ಯಾರೋ ಕದ್ದಿದ್ದಾರೆ ಅವರ ವ್ಯಾಲೆಟನ್ನು ಓಕೆ ಸೊ ಪಾಪ ಆ 14 ರೂಪಾಯಿ 14 rupees ವಾಸ್ ಹೀಸ್ ಲೈಫ್ಸ್ ಸೇವಿಂಗ್ಸ್ ಅವನು ಅವರ ಇಡೀ ದುಡಿತದ ಜೀವನ ಏನಿತ್ತು ಆ ಇಡೀ ದುಡಿತದ ಜೀವನದಲ್ಲಿ ಅವರು ಸೇವ್ ಮಾಡಿದ್ದಂಥದ್ದು 14 ರೂಪಾಯಿಗಳನ್ನು ಅವರು ಇವತ್ತಿನ ದಿನ ಕಳ್ಕೊಂಡ್ರು ಅಷ್ಟಲ್ಲದೆ ಈಗ ಎಂತೆಂಥ ಜನಗಳು ಆ ಪ್ರದೇಶದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಹಿಂದಿನ ಸ್ಲೈಡಲ್ಲೇ ಆಲ್ರೆಡಿ ಕಲ್ತಿದ್ದೀವಿ ಈಗ ಯೋಚನೆ ಮಾಡಿ ಅವ್ರ ಹತ್ರ ಪಾಕೆಟೇ ಇಲ್ಲ ಐ ಮೀನ್ ಐ ಆಮ್ ಸಾರಿ ಅದು ವ್ಯಾಲೆಟ್ ಇಲ್ಲ ಮತ್ತು ಅದರಲ್ಲಿ ದುಡ್ಡಿಲ್ಲ ಕಳ್ಕೊಂಡಿದ್ದೀನಿ ಅಂತ ಏನಾದರೂ ಈಗ ರೆಸ್ಟೋರೆಂಟ್ ಓನರ್ಗೆ ಹೇಳಿದ್ರೆ ಅವನು ಯಾವ ಥರ ಸಿಚುವೇಷನನ್ನು ಫೇಸ್ ಮಾಡ್ಬೋದು ಇವಾಗ ಯೋಚನೆ ಮಾಡಿ ಸೊ ಬೇರೆ ದಾರಿ ಇಲ್ಲ ಹೇಳಲೇಬೇಕು ಸೊ ಅದೇ ರೀತಿ ಹಿ ಟೋಲ್ಡ್ ದ ಸೇಮ್ ಟು ದ ಓನರ್ ಆಫ್ ದ ರೆಸ್ಟೋರೆಂಟ್ ಓನರ್ ಆಫ್ ದ ರೆಸ್ಟೋರೆಂಟ್ಗೆ ಅವನು ಆ ರೆಸ್ಟೋರೆಂಟ್ ಓನರ್ಗೆ ಅಂದರೆ ಆ ಹೋಟೆಲ್ನಲ್ಲಿ ಇರ್ತಕ್ಕಂಥ ಮಾಲೀಕನಿಗೆ ನರೇಟರ್ ಅದನ್ನೇ ಹೇಳ್ತಾರೆ ಲೇಖಕರು ಏನಂತ ಸೊ ನಂದು ಏನೋ ವ್ಯಾಲೆಟ್ ಎಲ್ಲೋ ಕಳೆದೋಗ್ಬಿಟ್ಟಿದೆ ಯಾರೋ ಕದ್ದಿದ್ದಾರೆ ಅದನ್ನು ಪಿಕ್ ಪಾಕೆಟ್ ಆಗಿದೆ ಅಂತ ಹೇಳಿ ಹೇಳ್ತಾರೆ ಸೊ ಹೇಗಿರುತ್ತೆ ರೆಸ್ಪಾನ್ಸ್ ಸೊ ಆ ರೀತಿಯಲ್ಲಿ ಆ ಸಿಚುವೇಷನ್ನಲ್ಲಿ ಬೇರೆ ನೀವು ಆ ಜಾಗದಲ್ಲಿ ಇದ್ದಿದ್ದರೆ ನೀವು ಆ ಏನೋ ಹೋಟೆಲ್ನ ಮಾಲೀಕನಾಗಿದ್ದರೆ ನೀವೇನು ಮಾಡ್ತಿದ್ರಿ ಈ ರೀತಿಯಾಗಿ ಯಾರೋ ಒಬ್ಬರು ಬಂದು ತಮ್ಮ ವ್ಯಾಲೆಟನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಓಕೆ ಸೊ 2-3 ಥರ ಇಮ್ಯಾಜಿನೇಷನ್ ನಿಮ್ಮ ತಲೆನಲ್ಲಿ ಬರ್ಬೋದು ಅದೆಲ್ಲವನ್ನು ಮುಂದೆ ನಾವು ಡಿಸ್ಕಸ್ ಮಾಡೋಣ ಓಕೆ ಎಸ್ ದ ಓನರ್ಸ್ ರೆಸ್ಪಾನ್ಸ್
सो इल्ली लेखकर बरदिरतक्कंत ई लेसन नल्ली आ मालिकन ऐनो प्रत्युत्तर एनागित्तु नोडोण बन्नि ही गेव अ लाउड गफा गफा अंत हेळिद्रे लाउड लाफ अंत सो दोड्डदागि नक्ता होग्ताने ओके सो जोरागि नक्ताने साउंड माड्कोंडु याके अंत हेळिद्रे सो सर्कास्टिक लाफ अष्टेने ही कॉट हिम बाय लैपल्स अंड आस लैपल्स पिक्चर अल्ली नोडि कोट न कॉलर सो ई भाग इदेयल्ल सो ई कोट न कॉलर एनिरुत्ते इदन्न लैपल्स अंत हेळि करितीवि सो अदन्न हिडकोंडु हिंगे हिडकोंडु केळ्ताने ओनर ಏನಂತ ಅಂಡ್ ಆಸ್ಕ್ ಟು ಪೇ ದ ಮನಿ ಆರ್ ಎಲ್ಸ್ ಹಿ ವುಡ್ ಗೌಜ್ ಔಟ್ ಹಿಸ್ ಐಸ್ ಅಂತ ಹೇಳಿದ್ರೆ ಟು ಕಟ್ ಬ್ರೂಟಲಿ ಓಕೆ ನಿನ್ನ ಕಣ್ಣನ್ನು ಕಿತ್ತಾಕ್ಬಿಡ್ತೀನಿ ನೀನು ಕೊಡಲಿಲ್ಲ ಅಂತ ಹೇಳಿದ್ರೆ ದುಡ್ಡನ್ನು ಫಸ್ಟ್ ದುಡ್ಡನ್ನು ಪೇ ಮಾಡು ಆಮೇಲೆ ನೀನು ಹೋಗು ಈ ಥರ ಟ್ರಿಕ್ಗಳನ್ನ ನಾನು ಭಾಳ ಜನ ನೋಡಿದ್ದೀನಿ ಈ ಥರ ಟ್ರಿಕ್ ನಮ್ಮ ಹತ್ರ ನಡೆಯೋದಿಲ್ಲ ನೀನೆಲ್ಲ ಈ ಥರ ಟ್ರಿಕ್ ಯೂಸ್ ಮಾಡ್ಬಿಡ ಅಂತ ಸೊ ಈ ಸನ್ನಿವೇಶದಲ್ಲಿ ನಾವೇನು ಅರ್ಥ ಮಾಡ್ಕೋಬೋದು ಅಂತ ಹೇಳಿದ್ರೆ ಓನರ್ಗೆ ಈ ಥರ ಕೇಸ್ಗಳು ಭಾಳ ಇವನು ಫೇಸ್ ಮಾಡಿರ್ಬೋದು ಯಾಕಂತ ಹೇಳಿದ್ರೆ ಅಲ್ಲಿನ ಜನಗಳು ಯಾವ ಥರ ಅಂತ ನಾವು ಮುಂಚೆನೆ ಕಲ್ತಿದ್ದೀವಿ ಒಂದು ಮತ್ತು ಎರಡನೇದೇನಂತಂದರೆ ಇವನು ಮುಂದೆ ಆ ನರೇಟರ್ಗೆ ಕೊಡ್ತಕ್ಕಂಥ ಶಿಕ್ಷೆ ಸರಿನೋ ತಪ್ಪೋ ಅದು ಮಾನವೀಯತೆನೋ ಅಮಾನವೀಯತೆನೋ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು ಸೊ ಲೆಟ್ ಅಸ್ ಕಂಟಿನ್ಯೂ ದ ಆಥರ್ ಆಫರ್ಡ್ ಹಿಸ್ ಕೋಟ್ ಅಂಟಿಲ್ ಹಿ ಬ್ರಿಂಗ್ಸ್ ಮನಿ ಅವನೇನು ಹೇಳ್ತಾನಂದರೆ ನೋಡಿ ಸ್ವಾಮಿ ನಂದು ವ್ಯಾಲೆಟ್ ಕಳೆದೋಗ್ಬಿಟ್ಟಿದೆ ಪಿಕ್ ಪಾಕೆಟ್ ಆಗಿದೆ ನಾನು ದುಡ್ಡು ಕೊಡಲ್ಲ ಅಂತ ಹೇಳ್ತಿಲ್ಲ ಸೊ ನನ್ನ ಕೋಟನ್ನು ಅಲ್ಲಿವರೆಗೂ ಇಲ್ಲಿ ಬಿಚ್ಚಿಟ್ಟು ಹೋಗ್ತೀನಿ ಮತ್ತು ನಾನು ದುಡ್ಡು ತೊಗೊಂಡು ಬಂದು ನಿಮಗೆ ಪೇ ಮಾಡಿ 11 ಅಣಸನ್ನು ಕಟ್ಬಿಟ್ಟು ಆಮೇಲೆ ನನ್ನ ಕೋಟನ್ನು ಬಿಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಸೊ ಆಗ ಏನು ಮಾಡ್ತಾರೆ ದ ರೆಸ್ಟೋರೆಂಟ್ ಕೀಪರ್ ಆಸ್ ಟು ಟೇಕ್ ಆಫ್ ಆಲ್ ಹಿಸ್ ಕ್ಲಾತ್ಸ್ ಬರೀ ಕೋಟ್ ಮಾತ್ರ ಅಲ್ಲ ಕೋಟ ಆಯಿತು ಸೊ ಅದನ್ನು ಬಿಚ್ಚಿಬಿಟ್ಟು ಹಿಡು ಅಂತ ಹೇಳ್ತಾರೆ ಸೊ ದೆನ್ ಹಿ ಆಸ್ಕ್ ಟು ರಿಮೂವ್ ಹಿಸ್ ಶರ್ಟ್ ಆ್ಯಂಡ್ ದೆನ್ ಹಿಸ್ ಶೂಸ್ ಆ್ಯಂಡ್ ದೆನ್ ಹಿಸ್ ಟ್ರೋಶಸ್ ಟೂ ಸೊ ಲೆಟ್ ಅಸ್ ಸೀ ವಾಟ್ ಹ್ಯಾಪನ್ಸ್ ಓಕೆ ಎಂಬ್ರಾಸಿಂಗ್ ಸಿಚುವೇಶನ್ ದಟ್ ದ ನರೇಟರ್ ಫೇಸ್ಡ್ ಇನ್ ದ ರೆಸ್ಟೋರೆಂಟ್ ಏನಾಗುತ್ತೆ ರೆಸ್ಟೋರೆಂಟಲ್ಲಿ ಅಂತ ಹೇಳಿದ್ರೆ ದ ಓನರ್ ಆಫ್ ದ ರೆಸ್ಟೋರೆಂಟ್ ಆಸ್ಕ್ ದ ನರೇಟರ್ ಟು ಟೇಕ್ ಆಫ್ ಹಿಸ್ ಕೋಟ್ ಕೋಟನ್ನು ತೆಗೆದಲ್ಲಿಡ್ತಾನೆ ನಂತರದಲ್ಲಿ ಓಕೆ ನಿನ್ನ ಶರ್ಟನ್ನು ಬಿಚ್ಚು ಅಂತ ಹೇಳ್ತಾನೆ ಸೊ ಇದು ಸಾಕಾಗಲ್ಲ ಶರ್ಟನ್ನು ಬಿಚ್ಚು ಅಂತ ಹೇಳ್ತಾನೆ ಸೊ ಶರ್ಟ್ನು ಕೂಡ ಅಲ್ಲಿ ಬಿಚ್ಚಿಬಿಟ್ಟು ಇಡ್ತಾರೆ ನರೇಟರ್ ಸೊ ಅದಾದ ನಂತರ ಓಕೆ ರಿಮೂವ್ ಅವರ್ ಶೂಸ್ ಅಂತ ಹೇಳ್ತಾರೆ ಸೊ ಹಿ ಹ್ಯಾಸ್ ರಿಮೂವ್ಡ್ ಹಿಸ್ ಶೂಸ್ ಆ್ಯಂಡ್ ಕೆಪ್ಟ್ ಆನ್ ದ ಟೇಬಲ್ ಓವರ್ ದೇರ್ ಆ್ಯಂಡ್ ಫೈನಲಿ ದ ಓನರ್ ಆಫ್ ದ ರೆಸ್ಟೋರೆಂಟ್ ಆಸ್ಕ್ಡ್ ಟು ರಿಮೂವ್ ದ ನರೇಟರ್ಸ್ ಟ್ರೋಶರ್ಸ್ ಓಕೆ ಆ್ಯಂಡ್ ಎವ್ರಿ ಒನ್ ಓವರ್ ದೇರ್ ದ ಪೀಪಲ್ ಸ್ಟಾರ್ಟೆಡ್ ಲಾಫಿಂಗ್ ಓಕೆ ದ ಸ್ಟಾರ್ಟೆಡ್ ಲಾಫಿಂಗ್ ಅಲ್ಲಿರ್ತಕ್ಕಂಥ ಜನಗಳಿಗೆ ಕರುಣೆ ಇದೆಯಾ ಇಲ್ವಾ ನೋಡಿ ಸೊ ಅಲ್ಲಿನ ಜನಗಳನ್ನು ಇಲ್ಲಿ ನರೇಟರ್ ಏನಂತ ಹೇಳ್ತಾರೆ ಅಂದರೆ ದೇವರ್ ಏನೋ ವೋಲ್ವ್ಸ್ ಅಂತ ಹೇಳ್ತಾರೆ ತೋಳಗಳ ಥರ ಅವರು ನೋಡಿಕೊಂಡು ನನ್ನನ್ನು ನಗ್ತಾ ಇದ್ರು ಅಲ್ಲಿ ಯಾರೂ ಕೂಡ ನನ್ನ ಸಹಾಯಕ್ಕೆ ಮುಂದೆ ಬರಲಿಲ್ಲ ಅಂತ ಹೇಳಿ ಹೇಳ್ತಾರೆ ನರೇಟರ್ ಓಕೆ ಸೊ ಆ ಥರ ಸಿಚುವೇಶನಲ್ಲಿ ಇರಬೇಕಾದ್ರೆ ಈವನ್ ನರೇಟರ್ ಕನ್ವಿನ್ಸ್ ಮಾಡೋದಕ್ಕೆ ಭಾಳ ಟ್ರೈ ಮಾಡ್ತಾರೆ ಸೊ ದ ನರೇಟರ್ ಟ್ರೈಡ್ ಮೆನಿ ವೇಸ್ ಟು ಕನ್ವಿನ್ಸ್ ದ ಓನರ್ ಬಟ್ ಹಿ ಫೇಲ್ಡ್ ಓಕೆ ಸೊ ಬೇರೆ ದಾರಿ ಇರಲಿಲ್ಲ ನರೇಟರ್ ತನ್ನಷ್ಟಕ್ಕೆ ತಾನು ಇಮ್ಯಾಜಿನ್ ಮಾಡಿಕೊಂಡ್ರು ಸೊ ಏನಪ್ಪ ಅಂತ ಹೇಳಿದ್ರೆ ಓಕೆ ನನಗೆ ಬೇರೆ ದಾರಿ ಇಲ್ಲ ಆ್ಯಂಡ್ ಹೀ ಇಮ್ಯಾಜಿನ್ಡ್ ಹಿಮ್ಸೆಲ್ಫ್ ದಟ್ ಹೀ ಈಸ್ ಸ್ಟ್ರಿಪ್ಡ್ ಆ್ಯಂಡ್ ಹೀ ಬಿಕಮ್ ನೆಕೆಡ್ ಆ್ಯಂಡ್ ಐಸ್ ಆರ್ ಯುನೋ ಗೌಜ್ ಔಟ್ ಕಣ್ಣನ್ನು ಕಿತ್ತಾಕಿ ನನ್ನ ಬೀದಿನಲ್ಲಿ ನೆಕೆಡ್ ಆಗಿ ಬೆತ್ತಲೆಯಾಗಿ ನಿಂತ್ಕೊಂಡ್ರೆ ನನ್ನ ಪರಿಸ್ಥಿತಿ ಏನು ಅಂತ ಇಮ್ಯಾಜಿನ್ ಮಾಡಿಕೊಂಡು ಸೊ ಹೀ ಬಿಗ್ಯಾನ್ ಟು ಅನ್ಡೂ ದ ಬಟನ್ಸ್ ಆಫ್ ಹಿಸ್ ಟ್ರೋಶಸ್ ಓಕೆ ಸೊ ಆ ಸಿಚುವೇಶನ್ ಬಂದ ತಕ್ಷಣ ಯಾರೂ ಅಲ್ಲಿ ಹೆಲ್ಪಿಗೆ ಬರಲಿಲ್ಲ ಆದರೆ ಒಬ್ಬ ಮನುಷ್ಯ ಅಲ್ಲಿ ಸೊ ಹಿ ಜಸ್ಟ್ ಶೌಟೆಡ್ ಐ ವಿಲ್ ಪೇ 11 ಆನಾಸ್ ಐ ವಿಲ್ ಪೇ ದ ಮನಿ ಅಂತ ಹೇಳಿ ಮುಂದೆ ಬರ್ತಾನೆ ಸೊ ಆ ಮನುಷ್ಯ ನೋಡೋದಕ್ಕೆ ಹೇಗಿದ್ದ ಅಂತ ಹೇಳಿದರೆ ನೋಡಿ ಇಲ್ಲಿ ಅ ಮ್ಯಾನ್ ಕೇಮ್ ಫಾರ್ವರ್ಡ್ ಟು ಹೆಲ್ಪ್ ದ ನರೇಟರ್ ಸೊ ಹೌ ಹಿ ಲುಕ್ಡ್ ಲುಕ್ ಅಟ್ ದ ಪಿಕ್ಚರ್ ಆಲ್ಸೋ ಫೇರ್ ಕಾಂಪ್ಲೆಕ್ಷನ್ಡ್ ನೋಡೋದಕ್ಕೆ ಸ್ವಲ್ಪ ಹ್ಯಾಂಡ್ಸಮ್ ಆಗಿದ್ದ ಮತ್ತು 6 ಫುಟ್ ಟಾಲ್ ವೇರಿಂಗ್ ಎ ರೆಡ್ ಟರ್ಬನ್ ಟರ್ಬನ್ ಅಂದರೆ ಪೇಟ ಓಕೆ ರೆಡ್ ಟರ್ಬನ್ ಸ್ಪೋರ್ಟೆಡ್ ಅಂದರೆ ಡಿಸ್ಪ್ಲೇಡ್ ಅವನ ಮುಖದ ಮೇಲೆ ಕಾಣಿಸ್ತಿತ್ತು ಏನು ಹ್ಯಾಂಡಲ್ ಬಾರ್ ಮಸ್ಟಾಶ್ ಅಂತ ಹೇಳಿದ್ರೆ ಮೀಸೆ ಹ್ಯಾಂಡಲ್ ಬಾರ್ ಅಂದರೆ ಗೊತ್ತಲ್ಲ ಸೈಕಲ್ ಹ್ಯಾಂಡಲ್ ಮತ್ತು ಬೈಕ್ ಹ್ಯಾಂಡಲ್ ಯು ಜಸ್ಟ್ ಇಮ್ಯಾಜಿನ್ ಹೌ ಇಟ್ ಈಸ್ ಸೊ ಆ ಶೇಪ್ನಲ್ಲಿ ಇರ್ತಕ್ಕಂಥ ಏನು ಹ್ಯಾಂಡಲ್ ಬಾರ್ ಮಸ್ಟಾಚ್ ಆ್ಯಂಡ್ ಆಲ್ಸೋ he has blue eyes so this is the physical description of the person who came to help the narrator at that moment okay so ee physical appearance ana nodid takshna namge en anusute so nodokke hegirtare manushya annadu important alla so avana antara aantarika saundarya baala important agutte artha aagtidya so internal beauty of a person is very important ante heli so he paid the amount 11 anas to the owner of the restaurant and also asked the narrator to follow him
ನೋಡಿ ಅಲ್ಲಿನ ಜನಗಳು ಅಲ್ಲಿ ಅವನು ಏನೋ ಕೋಟ್ ಪ್ಯಾಕೆಟ್ ಅನ್ನು ಈವನ್ ಅವನು ಸರ್ಚ್ ಮಾಡ್ಕೊಂಡಾಗ ಪಾಪ ಏನೋ ಬಹಳ ಸ್ವೆಟ್ ಆಗಿ ಹೆದರಿ ಏನೋ ಬಳಲಿ ಬೆಂಡಾಗಿರ್ತಾರೆ ಲೇಖಕರು ಸೊ ಆ ಪರಿಸ್ಥಿತಿನಲ್ಲಿ ಕೂಡ ಅವರು ಓನರ್ ಹತ್ರ ಹೇಳಕ್ಕೆ ಹೋಗಿದಾಗ ಅವರು ಅಕ್ಸೆಪ್ಟ್ ಮಾಡ್ಕೊಂಡೇ ಇರ್ತಾರೆ ಯಾರು ದ ಓನರ್ ಆಫ್ ದಿ ರೆಸ್ಟೋರೆಂಟ್ ಅರ್ಥ ಆಗ್ತಿದ್ಯಾ ಪಾಪ ಅವರಿಗೆ ತಿಂದಿದ್ದೆಲ್ಲ ಆ ಕ್ಷಣದಲ್ಲೇ ಅರಗಿ ಹೋಗಿರುತ್ತೋ ಏನೋ ಅಲ್ವಾ ಸೊ ಆ ತರ ಸಿಚುಯೇಷನ್ ಅಲ್ಲಿ ಇದ್ದಾಗ ಅವರನ್ನ ಅಲ್ಲಿ ಅವರ ಸತ್ಯವನ್ನ ಅವರು ಸತ್ಯ ಹೇಳ್ತಿದ್ರು ಸುಳ್ಳು ಹೇಳ್ತಿದ್ರು ಅನ್ನೋದು ಗೊತ್ತಾಗ್ತಿಲ್ಲ ಓನರ್ಗೆ ಅರ್ಥ ಆಗ್ತಿದ್ಯಾ ಸೊ ಅಲ್ಲಿ ಆ ತರ ಸಿಚುಯೇಷನ್ ನ ಬಹಳ ಸಿಚುಯೇಷನ್ ನ ಫೇಸ್ ಮಾಡಿರಲೂಬಹುದು ಓನರ್ ಸೊ ಹಾಗಾಗಿ ದುಡ್ಡು ಕೊಟ್ಟು ನೀನು ಹೋಗು ಅಂತ ಹೇಳ್ತಾರೆ ಅವರು ದುಡ್ಡು ಕೊಟ್ಟು ಹೋಗು ಅಂತ ಹೇಳಿದಾಗ ಇವರು ದುಡ್ಡು ಕೊಡೋವರೆಗೂ ಕೋಟನ್ನ ಇಟ್ಕೊಂಡು ಬಿಡಬಹುದಾಗಿತ್ತು ಲೇಖಕರನ್ನ ಸೊ ಅದರ ಬದಲಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ದೇ ಆಸ್ಕ್ಡ್ ದ ನರೇಟರ್ ಟು ಯು ನೋ ಜಸ್ಟ್ ರಿಮೂವ್ ಆಲ್ ಹಿಸ್ ಕ್ಲೋತ್ಸ್ ಸೊ ಇಟ್ ಈಸ್ ಎ ಕೈಂಡ್ ಆಫ್ ಹ್ಯುಮಿಲಿಯೇಷನ್ ಅರ್ಥ ಆಗ್ತಿದೆಯಾ ಸೊ ಅವಮರ್ಯಾದೆಯನ್ನು ಮಾಡ್ತಾರೆ ಲೇಖಕರಿಗೆ ಇದು ಕೂಡ ಒಂದು ತಪ್ಪು ಸನ್ನಿವೇಶ ಸೊ ಅಂತ ತಪ್ಪು ಸನ್ನಿವೇಶ ಅಂತ ಹೇಳಿ ನಾವು ಪರಿಗಣಿಸಬಹುದು ಅಂಡ್ ದೆನ್ ಸೊ ಫಾಲೋ ಮಾಡೋಕ್ಕೆ ಹೇಳ್ತಾರೆ ಯಾರು ಅಲ್ಲಿ ಬಂದಂಥ ಒಬ್ಬ ಮನುಷ್ಯ ಯಾರು ನರೇಟರ್ಗೆ ಹೆಲ್ಪ್ ಮಾಡ್ದ ಮತ್ತೆ ಏನೋ 11 ಆಣಸನ್ನು ಪೇ ಮಾಡಿ ನನ್ನನ್ನು ಫಾಲೋ ಮಾಡು ಅಂತ ಹೇಳಿ ಹೋಗ್ತಾನೆ ಸೊ ನನ್ನನ್ನು ಫಾಲೋ ಮಾಡು ಅಂತ ಹೇಳಿದಾಗ ಸೊ ಅಲ್ಲಿ ಒಂದು ಕಾನ್ವರ್ಸೇಷನ್ ನಡೆಯುತ್ತೆ ಅಲ್ಲಿ ಆ ಮನುಷ್ಯ ಆ ಹೆಲ್ಪಿಗೆ ಬಂದಂಥ ಆ ಸ್ಟ್ರೇಂಜರ್ ಲೇಖಕರ ಹೆಸರನ್ನು ಕೇಳ್ತಾನೆ ಲೇಖಕರು ತನ್ನ ಹೆಸರನ್ನು ಹೇಳ್ತಾರೆ ಆ್ಯಂಡ್ ಲೇಟರ್ ಈವನ್ ದ ನರೇಟರ್ ಆಸ್ಕ್ ದ ನೇಮ್ ಆಫ್ ದ ಪರ್ಸನ್ ಬಟ್ ಹೀ ಹೆಸಿಟೇಟೆಡ್ ಟು ಆನ್ಸರ್ ಹಿ ಸೇಸ್ ದಟ್ ಹೀ ಡಿಡ್ ನಾಟ್ ಹ್ಯಾವ್ ಎನಿ ನೇಮ್ ನಾನು ನನಗೆ ಯಾವ ನೇಮು ನನಗೆ ಹೆಸರು ಇಲ್ಲ ಅಂತ ಹೇಳ್ತಾನೆ ಸೊ ಅಟ್ ದಟ್ ಪರ್ಟಿಕ್ಯುಲರ್ ಟೈಮ್ ದ ನರೇಟರ್ ಸೇಸ್ ದಟ್ ದೆನ್ ದ ಮರ್ಸಿ ಮೇ ಬಿ ಯುವರ್ ನೇಮ್ ಅಂತೇಳಿ ಮರ್ಸಿ ಮಸ್ಟ್ ಬಿ ಯುವರ್ ನೇಮ್ ಅಂತ ಅಂದರೆ ಕರುಣೆನೆ ನಿನ್ನ ಹೆಸರು ಅಂದರೆ ಯಾಕಂತ ಹೇಳಿದ್ರೆ ನಾನು ಯಾವ ಸಿಚುವೇಶನಲ್ಲಿ ಇದ್ದೆ ನೀನು ಬಂದು ನನಗೆ ಸಹಾಯ ಮಾಡಿದೆ ಅಂದಮೇಲೆ ಕರುಣೆನೇ ನಿನ್ನ ಹೆಸರಾಗಿರಲಿ ಅಂತ ಹೇಳಿ ಅವರು ಆಶಿಸ್ತಾರೆ ಸೊ ಅಂಡ್ ದೆನ್ ಸಿ ಲಿಯಾ ಲುಕ್ ಅಟ್ ದಿಸ್ ಲೈನ್ ದ ನರೇಟರ್ ಟು ಆಸ್ಕ್ಡ್ ದ ನೇಮ್ ಆಫ್ ದ ಮ್ಯಾನ್ ಬಟ್ ಹೀ ಡಿಂಟ್ ಸೇ ಇಟ್ ಅಟ್ ಅ ಡೆಸರ್ಟೆಡ್ ಬ್ರಿಡ್ಜ್ ಡೆಸರ್ಟೆಡ್ ಬ್ರಿಡ್ಜ್ ಅಂತ ಹೇಳಿದ್ರೆ ವೇರ್ ದೇರ್ ಇಸ್ ನೋ ಪೀಪಲ್ ಓಕೆ ಏನೋ ಜನಗಳು ಜನಸಂದಣಿ ಇಲ್ಲದೆ ಇರುವಂಥ ಒಂದು ಜಾಗಕ್ಕೆ ಅವರಿಬ್ಬರು ಹೋಗ್ತಾರೆ ಹಿ ಗೇವ್ ದ ನರೇಟರ್ಸ್ ವ್ಯಾಲೆಟ್ ಸೊ ಅಲ್ಲಿ ಏನಂತ ಹೇಳ್ತಾನೆ ಆ ಮ್ಯಾನ್ ಅಂತ ಹೇಳಿದ್ರೆ ಸೊ ಹಿ ಜಸ್ಟ್ ಏನೋ ಟುಕ್ ಔಟ್ ಸಮ್ ವ್ಯಾಲೆಟ್ಸ್ ಓಕೆ ಒಂದು 5-6 ವ್ಯಾಲೆಟ್ಗಳನ್ನು ತೆಗೆದು ಇದರಲ್ಲಿ ನಿಮ್ದು ಯಾವುದು ಅಂತೇಳಿ ಕೇಳ್ತಾನೆ ಇವಾಗ ಆ ಮನುಷ್ಯ ಯಾರಾಗಿರ್ಬೋದು ಆ ಸಮಯದಲ್ಲಿ ನರೇಟರ್ ಈ ಪಾಕೆಟ್ ಐ ಮೀನ್ ಈ ವ್ಯಾಲೆಟ್ ಈ ಪರ್ಸ್ ನಂದು ಅಂತ ಹೇಳಿ ತೊಗೊತಾರೆ ಚೆಕ್ ಯುವರ್ ಮನಿ ಅಂತ ಹೇಳ್ತಾರೆ ಸೊ ಅವರು ಚೆಕ್ ಮಾಡಿಕೊಂಡಾಗ ಅದರಲ್ಲಿ 14 ರುಪೀಸ್ ಅವರೇನು ಇಟ್ಟಿದ್ರು ಅದರೊಳಗಡೆ ಅವರ ಲೈಫ್ ಸೇವಿಂಗ್ಸ್ ಅದರೊಳಗಡೆ ಕರೆಕ್ಟಾಗಿ ಅಮೌಂಟ್ ಇರುತ್ತೆ ಅದಕ್ಕೆ ಜೊತೆಯಾಗಿ ಇವರು ಯಾರು ನಿಮಗೆ ಗೊತ್ತು ಅವನು ಪಿಕ್ ಪಾಕೆಟರ್ ಅಂತ ಇವಾಗ ಕನ್ಸಿಡರ್ ಮಾಡ್ಬೋದು ನೀವಲ್ವಾ ಓಕೆ ಯಾಕಂತ ಹೇಳಿದ್ರೆ ಅವನ ಹತ್ರ ಭಾಳ ಪರ್ಸ್ಗಳಿದ್ದು ಪಾಯಿಂಟ್ ನಂಬರ್ 1 ಪಾಯಿಂಟ್ ನಂಬರ್ 2 ಅದರಲ್ಲಿ ಲೇಖಕರ ಪರ್ಸು ಇತ್ತು ಅಂತ ಹೇಳಿದ್ರೆ ಲೇಖಕರ ಪರ್ಸನ್ನ ಕದ್ದಿರೋದು ಯಾರು ಪಿಕ್ ಪಾಕೆಟ್ ಮಾಡಿರೋದು ಯಾರು ಈ ವ್ಯಕ್ತಿ ದ ಪರ್ಸನ್ ಹೂ ಕೇಮ್ ಟು ಹೆಲ್ಪ್ ದ ನರೇಟರ್ ಇನ್ ದ ರೆಸ್ಟೋರೆಂಟ್ ಓಕೆ ಸೊ ಫೈನಲಿ ನರೇಟರ್ ಗಾಟ್ ಹಿಸ್ ವ್ಯಾಲೆಟ್ ಆಸ್ ವೆಲ್ ಆಸ್ ದ ಪರ್ಸನ್ ಆಲ್ಸೋ ಪೇಯ್ಡ್ ದ ಮನಿ ಇನ್ ದ ರೆಸ್ಟೋರೆಂಟ್ ಸೊ ಅಡಿಷನಲ್ ಆಗಿ ಸಿಕ್ಕಿದಂಥದ್ದು ಆಮೇಲೆ ಅವನು ಇನ್ನೊಂದು ಮಾತನ್ನು ಹೇಳ್ತಾನೆ ಯಾರು ಸ್ಟ್ರೇಂಜರ್ ದ ಪರ್ಸನ್ ಹೂ ವೋರ್ ರೆಡ್ ಟರ್ಬನ್ ಓವರ್ ದೇರ್ ಆ್ಯಂಡ್ ಹೀ ಟೋಲ್ಡ್ ನಾಟ್ ಟು ರಿವೀಲ್ ಹಿಸ್ ಐಡೆಂಟಿಟಿ ಟು ಎನಿವನ್ ನಾನು ಬಂದಿದ್ದ ಈ ಥರ ನಾನು ಸಿಕ್ಕಿದ್ದೆ ನಿನಗೆ ನಾನು ನಿನಗೆ ವ್ಯಾಲೆಟನ್ನು ನಿನ್ನ ವ್ಯಾಲೆಟನ್ನು ಪಿಕ್ ಪಾಕೆಟ್ ಮಾಡಿದ್ದೆ ಮತ್ತು ವಾಪಸ್ ಕೊಟ್ಟೆ ಸೊ ಈ ವಿಚಾರವನ್ನು ಯಾರ ಹತ್ರನೂ ನೀನು ಡಿಸ್ಕಸ್ ಮಾಡಬೇಡ ಯಾರಿಗೂ ಹೇಳಬೇಡ ಅಂತ ಹೇಳಿ ಅವರ ವ್ಯಾಲೆಟನ್ನು ಹಿಂದಿರುಗಿಸಿ ಕೊಡ್ತಾರೆ ಆ್ಯಂಡ್ ಬೋತ್ ಆಫ್ ದೆಮ್ ಬಿಡ್ ಫೇರ್ವೆಲ್ ಈಚ್ ಅದರ್ ಸೊ ಒಬ್ರಿಗೊಬ್ಬರು ಅವರು ಸೊ ಮೇ ಗಾಡ್ ಹೆಲ್ಪ್ ಯು ಅಂತ ಹೇಳ್ತಾರೆ ಮೇ ಗಾಡ್ ಹೆಲ್ಪ್ ಯು ಅಂತ ಹೇಳ್ತಾರೆ ಸಿ ನೋಡಿ ಸೊ ಇಲ್ಲಿ ಒಬ್ಬ ವ್ಯಕ್ತಿ ಪಿಕ್ ಪಾಕೆಟರ್ ಬಂದ ಏನಕ್ಕೆ ಲೇಖಕರ ಸಹಾಯಕ್ಕೆ ಬಂದ ಅಲ್ಲಿ ಮಿಕ್ಕದಂಥ ಎಲ್ಲ ಜನಗಳು ಅಲ್ಲಿ ಯಾರು ಪಿಕ್ ಪಾಕೆಟರ್ಸ್ ಇರಲಿಲ್ಲ ಅಲ್ಲಿ ನಾರ್ಮಲ್ ಏನೋ ಪೀಪಲ್ ಅಥವಾ ಕಾಮನ್ ಪೀಪಲ್ ಅಲ್ಲಿದ್ದರು ಸೊ ಕಾಮನ್ ಪೀಪಲ್ ಆಗಿದ್ರು ಕೂಡ ಅವ್ರು ಯಾವ ಕೆಟ್ಟ ಪ್ರೊಫೆಷನನ್ನು ಫಾಲೋ ಮಾಡದೇ ಇದ್ದರೂ ಕೂಡ ಅವರಿಗೆ ಮನುಷ್ಯತ್ವ ಇರಲಿಲ್ಲ ಸೊ ಮಾನಸಿಕವಾಗಿ ಅವರು ಯಾರನ್ನು ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ ಸೊ ಈ ವ್ಯಕ್ತಿ ಕಳ್ಳನಾದರೂ ಕೂಡ ಪಿಕ್ ಪಾಕೆಟ್ ಮಾಡಿ ಬೇರೆಯವರ ಪರ್ಸನ್ನ ಕದ್ದು ಅವನ ಜೀವನ ನಡೆಸ್ತಾ ಇದ್ರೂ ಕೂಡ ಬೇರೆ ಒಬ್ಬ ವ್ಯಕ್ತಿಯ ಮರ್ಯಾದೆ ಹೋಗ್ತಾ ಇದೆ ಅನ್ನೋ ಒಂದು ಡೇಂಜರ್ ಸಿಚುವೇಶನಲ್ಲಿ ಲೇಖಕರಿಗೆ ಸಹಾಯ ಮಾಡ್ತಾನೆ ಅಂದರೆ ಅಲ್ಲಿದ್ದಂತಹ ಜನಗಳು ಈ ಪಿಕ್ ಪಾಕೆಟರ್ಗಿಂತ ಒಳ್ಳೆಯವರು ಅಂತ ಕನ್ಸಿಡರ್ ಮಾಡ್ತೀರಾ ಅಥವಾ ಪಿಕ್ ಪಾಕೆಟರ್ ಪಿಕ್ ಪಾಕೆಟ್ ಮಾಡ್ದ ಅವನು ಕೆಟ್ಟವನು ಅಂತ ನಾವು ಕನ್ಸಿಡರ್ ಮಾಡಬೇಕಾ ಸೊ ಇದು ಏನೋ ಓಪನ್ ರೆಸ್ಪಾನ್ಸ್
ನೀವು ಯೋಚನೆ ಮಾಡಬೇಕಾಗುತ್ತೆ. ಅರ್ಥ ಆಗ್ತಿದೆಯಾ? ಸೋ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಇನ್ನೊಂದು ಏನು ಯೋಚನೆ ಮಾಡಬಹುದು ಜನರಲ್ ಆಗಿ ಅಂತ ಹೇಳಿದ್ರೆ, ಇಲ್ಲಿ ಆ ಟರ್ಬನ್ ಅಲ್ಲಿ ಬಂದಂತಹ ವ್ಯಕ್ತಿ ಪಿಕ್ ಪಾಕೆಟರ್ ಆಗಿದ್ರೂ ಕೂಡ ಅವನ ಏನೋ ಬಡತನದ ಸಿಚುಯೇಷನ್ಗಳು ಅವನನ್ನ ಕಳ್ಳನಾಗಿ ಮಾಡಲೂಬಹುದು, ಚಾನ್ಸಸ್ ಇದೆ. ಅಥವಾ ಅವನು ಆ ವ್ಯಕ್ತಿ ಆ ಸ್ಟ್ರೇಂಜರ್ ಇದೇ ತರ ಸಿಚುಯೇಷನ್ ಅಲ್ಲಿ ಯಾವತ್ತೋ ಒಂದಿನ ಕಷ್ಟದಲ್ಲಿ ಸಿಗಾಕೊಂಡು ಅಲ್ಲಿನ ಜನಗಳ ಏನೋ ಅವರ ಕ್ಯಾರೆಕ್ಟರ್ ಅನ್ನು ಅವರ ಬಿಹೇವಿಯರ್ ಅನ್ನು ಅವರ ಮಧ್ಯದಲ್ಲಿ ಅಂತ ಕ್ರೂರ ಜನಗಳ ಮಧ್ಯೆ ಬದುಕೋಕೆ ಆಗದೇ ಆ ತರ ಪ್ರೊಫೆಷನ್ ಗೆ ಕೂಡ ಬಂದಿರೋ ಚಾನ್ಸಸ್ ಕೂಡ ಇರುತ್ತೆ. ಸೋ ಇನ್ನೊಂದು ಸಿಚುಯೇಷನ್ ನಾವು ಏನು ಯೋಚನೆ ಮಾಡಬಹುದು ಅಂತ ಹೇಳಿದ್ರೆ, ಸೋ ಈಗ ಹೋಟೆಲ್ ನ ಮಾಲೀಕ ಅಥವಾ ರೆಸ್ಟೋರೆಂಟ್ ನ ಮಾಲೀಕನ ಅನ್ನೋ ಜಾಗದಲ್ಲಿ ನಾವು ನಿಂತು ನೋಡೋದಾದ್ರೆ, ಸೋ ಈ ತರ ವ್ಯಕ್ತಿಗಳನ್ನ ಅಂದ್ರೆ ಯಾರು ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿ ತಿಂದೂ ಕೂಡ ದುಡ್ಡು ಕೊಡದೆ ಏನೋ ಅಮೌಂಟ್ ಅನ್ನ ಪೇ ಮಾಡದೆ ಹೋಗಿರುವಂತ ಜನಗಳು ಜಾಸ್ತಿ ಇರಬಹುದು. ಅವನು ಆಲ್ರೆಡಿ ಆ ತರ ಜನಗಳನ್ನ ಫೇಸ್ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಸೋ ಅದರಿಂದ ಪ್ರಭಾವಿತನಾದ ಅವನು ಸೊ ಈ ಸಿಚುವೇಶನಲ್ಲಿ ಈ ಥರ ಬಿಹೇವ್ ಮಾಡ್ಬೋದು. ಆದರೆ ಇವನು ಬಿಹೇವ್ ಮಾಡಿದ್ದು ಅದು ಒಳ್ಳೆಯದಾಗಿರಲಿಲ್ಲ, ಒಳ್ಳೆಯ ರೀತಿಯದ್ದಾಗಿರಲಿಲ್ಲ. ಸೊ ಅವನನ್ನು ಅವನ ಬಟ್ಟೆಯನ್ನೆಲ್ಲ ಬಿಚ್ಚಿಸಿ ಅಲ್ಲಿ ಎಲ್ಲರ ಎದುರುಗಡೆ ಮರ್ಯಾದೆ ತೆಗೆಯೋ ಬದಲು ಅವನಿಗೆ ಬೇರೆ ಏನಾದರೂ ಕೆಲಸ ಕೊಟ್ಟು ಆ ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿಸಿ ಆ ದುಡ್ಡಿಗೆ ಸರಿದೂಗುವಂತಹ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿಸಿ ಆಮೇಲೆ ಅವನನ್ನು ಕಳಿಸ್ಬೋದಾಗಿತ್ತು. ಅರ್ಥ ಆಗ್ತಿದೆಯಾ? ಸೊ ಇದು ಒಂದು ಸಿಚುವೇಶನನ್ನು ನಾವು ಅರ್ಥ ಮಾಡ್ಕೋಬೋದು. ಸೊ ಒಂದು ಮೂಲಾರ್ಥವಾಗಿ ಈ ಲೆಸನ್ನ ಥೀಮ್ ಆಗಿ ಕೂಡ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. ಸೊ ಕೊನೆಯದಾಗಿ ಅವರಿಬ್ಬರು ಬೋಥ್ ಆಫ್ ದೆಮ್ ಬಿಡ್ ಫೇರ್ವೆಲ್ ಈಚ್ ಅದರ್ ಅಂತ ಹೇಳಿ ನಾವು ಹೇಳ್ದು ಅಲ್ವಾ. ಅಂದರೆ ಅವರು ಯಾವ ಥರ ಫೇರ್ವೆಲನ್ನು ಅಂದರೆ ಅವರು ಏನೋ ಒಬ್ಬೊಬ್ಬರಿಗೆ ಬಾಯ್ ಅಥವಾ ಗುಡ್ ಬಾಯನ್ನು ಹೇಳಿದ್ರು ಅಂತ ಹೇಳಿದ್ರೆ, ಸೊ ಮೇ ಗಾಡ್ ಹೆಲ್ಪ್ ಯು, ಮೇ ಗಾಡ್ ಹೆಲ್ಪ್ ಯು ಅಂತ ಹೇಳಿದ್ರು. ನಾನು ಆವಾಗಲೇ ಡಿಸ್ಕಸ್ ಮಾಡಿದ್ದೀನಿ ನಿಮಗೆ, ಗಾಡ್ ಹೆಲ್ಪ್ ಯು. ಸೊ ಹೆಲ್ಪ್ ಅನ್ನೋದು ಇಬ್ಬರು ಬಾಯಿನಲ್ಲೂ ಕೂಡ ಬರುತ್ತೆ. ಅಂದರೆ ಸೊ ವ್ಯಕ್ತಿ ಯಾವ ಪ್ರೊಫೆಷನಲ್ ಇದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಸೊ ಯಾವ ಸಿಚುವೇಶನ್ನಲ್ಲಿ ಯಾವ ವ್ಯಕ್ತಿ ಯಾರ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದು ಭಾಳ ಏನೋ ಏನೋ ಮುಖ್ಯವಾಗುತ್ತೆ ಅಲ್ವಾ. ಸೊ ಸಹಾಯ ಅನ್ನೋದು ಮನುಷ್ಯನ ಒಂದು ಒಳ್ಳೆಯ ಗುಣ. ಸೊ ಆ ಮೌಲ್ಯಗಳನ್ನು ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಅಳವಡಿಸ್ಕೊಬೇಕು. ಸೊ ಕಷ್ಟದಲ್ಲಿರೋರಿಗೆ ನಾವು ಸಹಾಯ ಮಾಡಬೇಕು ಅನ್ನೋದು ಈ ಏನೋ ಅಧ್ಯಾಯದ ಒಂದು ಭಾವಾರ್ಥ. ಓಕೆ, ಸೊ ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಡಿಯರ್ ಸ್ಟೂಡೆಂಟ್ಸ್. ಥ್ಯಾಂಕ್ ಯು ವೆರಿ ಮಚ್.